ഇവിടെ ഒരുമിച്ച് കൂടിയ സഹോദര സഹോദരിമാരെ, എസ് എസ് എഫിന്റെ പ്രവർത്തകരെ, എസ് എസ് എഫ് മുടിപ്പ് യൂണിറ്റ് ഇതിന്റെ 22-ാം വാർഷികത്തോടനുബന്ധിച്ച് നടത്തപ്പെടുന്ന മതപ്രഭാഷണ പരിപാടിയുടെയും ബുർദ മജ്ലിസിന്റെയും സമാപന ദിവസത്തിലാണ് നാം ഇന്നിവിടെ ഒരുമിച്ച് കൂടിയിട്ടുള്ളത്. നമ്മുടെ ഈ പരിപാടിയിലേക്ക് ബഹുമാനപ്പെട്ട ഉസ്താദുമാരും മറ്റുള്ളവരും ഒക്കെ എത്തിക്കഴിഞ്ഞു. അതുകൊണ്ട് ഞാൻ നമ്മുടെ കർണാടക സ്റ്റേറ്റ് എസ് എസ് എഫിന്റെ പ്രസിഡന്റ് ബഹുമാനപ്പെട്ട ഷാഫി സാരി ഉസ്താദ് അവർക്ക് നേരത്തെ തന്നെ എത്തിയിട്ടുണ്ട്. ബഹുമാനപ്പെട്ടവർക്ക് അതുപോലെ തന്നെ മറ്റുള്ള നേതാക്കളും എത്തിക്കൊണ്ടിരിക്കുകയാണ്. ഈ പരിപാടിയിൽ നേതൃത്വം നൽകുന്ന ബഹുമാനപ്പെട്ട സയ്യദ് സി ടി എം തങ്ങൾ മദ്യനടക്ക അവർ ഏതാനും സമയത്തിനകം എത്തും. ബഹുമാനപ്പെട്ടവർക്ക് ഞാൻ മഹാനവറുകളുടെ അഭാവത്തിൽ ഞാൻ മുടിപ്പ് യൂണിറ്റ് എസ് എസ് എഫിന് വേണ്ടി ഞാൻ സ്വാഗതം ആശംസിച്ചു. അതുപോലെ തന്നെ നമ്മുടെ ഈ പരിപാടി ഉദ്ഘാടന കർമ്മം നിർവഹിക്കുന്ന എസ് എസ് എഫ് കർണാടക സ്റ്റേറ്റ് ഇതിന്റെ പ്രസിഡന്റ് ബഹുമാനപ്പെട്ട ഷാഫി സയ്യദി ഉസ്താദ് അവർ മഹാനവർക്കും എസ് എസ് എഫ് മുടിപ്പ് യൂണിറ്റിന് വേണ്ടി ഞാൻ സ്വാഗതം ആശംസിക്കുന്നു. അതുപോലെ തന്നെ നമ്മുടെ ഇന്നത്തെ ഈ ബുർദ പരിപാടി സംഘടിപ്പിക്കുന്ന കൂഫിയ ബുർദ ഇഹ്വാൻ കണ്ണൂർ കേരള അതിന്റെ നേതൃത്വം വഹിക്കുന്ന ഹാഫിദ് മുഹമ്മദ് ഷഫീഖ് പാനൂർ മഹാനവർക്കും ഞാൻ അദ്ദേഹത്തിന്റെ അഭാവത്തിൽ സ്വാഗതം ആശംസിക്കുന്നു. അതുപോലെ തന്നെ ഇവിടെ നേരത്തെ ഷെരീഫ് ആലപിക്കുന്ന മുഹമ്മദ് നബിൽ റസ ബർക്കാത്തി ബംഗളൂരു, മാസ്റ്റർ അർഷക് പാനൂറു, മാസ്റ്റർ ആദിൽ പാനൂറു തുടങ്ങിയവർക്കും ഞാൻ എസ് എസ് എഫ് മുടിപ്പ് യൂണിറ്റിന് വേണ്ടി സ്വാഗതം ആശംസിക്കുന്നു. അതുപോലെ തന്നെ നമ്മുടെ ഈ പരിപാടി സംബന്ധിക്കാൻ വേണ്ടി കർണാടക ആരോഗ്യ സെക്രട്ടറിയായ ബഹുമാനപ്പെട്ട യു ടി ഖാദർ അവർ വന്നുകൊണ്ടിരിക്കുകയാണ്. അവരെയും ഞാൻ ഈ പരിപാടിയിലേക്ക് സ്വാഗതം ആശംസിക്കുന്നു. അതുപോലെ തന്നെ ഇവിടെ കൂടിയതായ എല്ലാവർക്കും ഒറ്റവാക്കിൽ സ്വാഗതം ആശംസിച്ചുകൊണ്ട് നിർത്തുന്നു. വാഹിദ ദവാന അനിൽ അൽഹംദുലില്ലാഹി റബ്ബിൽ ആലമീൻ. അസ്സലാമു അലൈക്കും വറഹ്മത്തുള്ളാഹി തആല വബറകാത്ത്. നമ്മുടെ പരിപാടി ഉദ്ഘാടനത്തിന് മുമ്പ് നമ്മുടെ എല്ലാവരുടെയും പ്രിയങ്കരനായ എം എൽ എ നമ്മുടെ കർണാടക രാജ്യയിലെ ചുരുക്കുള്ള യുവമന്ത്രിയുമായ യു ടി ഖാദർ സാഹിബ് നമ്മോട് ഇൻഷാല്ലാഹ് ഒന്ന് രണ്ട് വാക്കുകൾ പറഞ്ഞ് നമ്മെ സന്തോഷിപ്പിക്കുന്നു. ആദരപൂർവ്വം ക്ഷണിച്ചുകൊള്ളു. ಪವಿತ್ರವಾದ ಗೌಸಿಯಾ ಜುಮಾ ಮಸೀದ್ ಇದರ ಸನ್ನಿಧಿಯಲ್ಲಿ ನಡೆಯುತ್ತಿರುವಂತ ಎಸ್ ಎಸ್ ಎಫ್ ಮುಡಿಪೋಲೆಯ ವತಿಯಿಂದ ಏರ್ಪಡಿಸಲ್ಪಟ್ಟಂತ ಬುರ್ದ ಮಜ್ಲಿಸ್ನ ಈ ಕಾರ್ಯಕ್ರಮದ ಸಭಾ ವೇದಿಕೆಯಲ್ಲಿ ಉಪಸ್ಥಿತಂತ ನಮ್ಗೆ ಗೌರವಿತರು, ನಮ್ಗೆ ಹಿರಿಯರು, ನಮ್ಗೆಲ್ಲರಿಗೂ ಆತ್ಮೀಯರು ಹಾಗೂ ನಮ್ಗೆಲ್ಲ ಬಹುಮಾನದಂತ ಶಾಫಿ ಸಹದೀರ್ ಅವರೇ,
ಅದೇ ರೀತಿ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತವಂತಹ ನಮ್ಗೆಲ್ಲರಿಗೂ ಆತ್ಮೀಯರು, ಜುಮ್ಮ ಮಸೀದಿ ಅಧ್ಯಕ್ಷ ಅಂತ ಕುಂಜಿಬಾಕನ್ ಅವರೇ, ನನ್ನ ಆತ್ಮ ಮಿತ್ರರು, ಈ ಪ್ರದೇಶದ ಜನಪ್ರತಿ ಮತ್ತು ಈ ಎಲ್ಲ ಕಾರ್ಯಕ್ರಮ ತನ್ನ ವಿಸಾಕಂತ ಬಶೀರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತವಂತಹ ಹಾಗೂ ಘೋಷ ಇನ್ನು ತಾನೇ ಬರಲಿಕ್ಕಿರುವಂತಹ ನಮ್ಗೆಲ್ಲರಿಗೂ ಬೊಮ್ಮನ ಸಹ ಸಿಟಿಎಂ ತಂಗಲ್ ಮಧ್ಯ ಸುತ್ತ ಇನ್ನಿತ ವೇದಿಕೆಗಳೆಲ್ಲ ಬೊಮ್ಮನ ಉಲಯಮಾಗಲೇ, ಗೌರವಿತ ಉಮರಾಕಲೇ, ಮುಂದಿರುವ ಎಲ್ಲ ನನ್ನ ಹಿರಿಯ ಗಣ್ಯ ವ್ಯಕ್ತಿಗಳೇ, ಸಹೋದರ ಸಹೋದರರೇ, ಆತ್ಮ ಮಿತ್ರರೇ, ಬಹಳಷ್ಟು ಸಂತೋಷವಾಗ್ತದೆ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ. ಮೊನ್ನೆ ತಾನೇ ಬಶೀರ್ ಮತ್ತು ಇನ್ನಿತರರು ಫೋನ್ ಮಾಡಿದಾಗ ಗೌಸೆ ಜುಮಾ ಮಸೀದಿಯಲ್ಲಿ ನಮ್ಮ ಕಾರ್ಯಕ್ರಮ ಇದೆ, ತಾವು ಬರಬೇಕಂತ ಹೇಳಿದಾಗ ಮಾತನ್ನು ಹೇಳಿದ್ದೆ. ನಾನು ಇವಾಗ ಬೆಂಗಳೂರಿನಲ್ಲಿ ಇದ್ದೇನೆ, ನಾಡಿದ್ದು ನಾನು ಏನಾದರೂ ಮಂಗಳೂರಿನಲ್ಲಿ ಇದ್ದು ಅಲ್ಲಾಹು ತಾಲಾ ನನಗೆ ಅವಕಾಶ ಕೊಟ್ಟರೆ ಖಂಡಿತವಾಗಿ ನಿಮ್ಮ ಕಾರ್ಯಕ್ರಮ ಭಾಗವಹಿಸ್ತೇನೆ ಅಂತ ಹೇಳಿದ್ದೆ. ಬಹುಶಃ ಇವತ್ತು ಅಲ್ಲಾಹು ತಾಲಾ ನಾನು ಇಲ್ಲಿಗೆ ತಂದು ನಿಲ್ಲಿಸಿ ಈ ಒಂದು ಕಾರ್ಯಕ್ರಮ ಭಾಗವಹಿಸಿ ನಿಮ್ಮೆಲ್ಲರ ಉಲೇಮಾಗಲ ಉಮರಾಕಲ ದುವ ಪಡೆಯುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪ್ರಪ್ರಥಮವಾಗಿ ಎಲ್ಲ ಉಲೇಮಾಗಲ ಉಮರಾಕಲ ನಿಮ್ಮೆಲ್ಲರ ದುವ ನಾನು ಇವತ್ತು ಯಾಚಿಸಿಕೊಂಡು ಬಹುಶಃ SSF ಮುಡಿಪು ಶಾಖೆ ಇಂತಹ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಸಮಾಜದಲ್ಲಿರುವಂತಹ ಯಾವ ಸಣ್ಣ ಸಣ್ಣ ವಿದ್ಯಾರ್ಥಿಗಳಿದ್ದಾರೆ, ಸಣ್ಣ ಸಣ್ಣ ಯುವ ಪೀಳಿಗೆ ಮತ್ತು ಯುವ ಜನ ಯಾರಿದ್ದಾರೆ, ಅವರು ತಂದೆ ತಾಯಿಯಂದಿರ ಆಸೆ ಸಂಪತ್ತು ಮಾತ್ರಲ್ಲ, ತಂದೆ ತಾಯಿಯಂದಿರ ಆಸೆ ಸಂಪತ್ತು ಜೊತೆಯಲ್ಲಿ ಈ ಸಮಾಜದ ಈ ದೇಶದ ಸಂಪತ್ತಾಗಿ ಮಾರ್ಪಡೋದು ಅವಕಾಶ ಮಾಡ್ತಾರೆ. ಯಾರು ಇವತ್ತು ಇತಿಹಾಸ ತಿಳಿದುಕೊಂಡಿರ್ತಾನೆ ಅವನು ಮಾತ್ರ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಅಂತಹ ಸಂದರ್ಭದಲ್ಲಿ ನಮ್ಮ ಯುವ ಪೀಳಿಗೆಗಳು ಇಂತಹ ಒಂದು ಧಾರ್ಮಿಕ ಕಾರ್ಯಕ್ರಮ ಭಾಗವಹಿಸುವ ಮೂಲಕ ನಾವೆಲ್ಲರೂ ಅತ್ಯಂತ ತಾಳ್ಮೆ, ಪ್ರೀತಿ, ವಿಶ್ವಾಸ, ಸಹೋದರತೆ, ಯಾವುದೇ ಸಮಸ್ಯೆ ಬಂದಾಗ ಉಲೇಮಾಗಲ ಮತ್ತು ಹಿರಿಯರ ಮಾರ್ಗದರ್ಶನ ಮುಂದೆ ಹೋಗುವಂತ ಮನವನ್ನು ಹಮ್ಮಿಕೊಂಡು ತಮ್ಮ ತಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವ ಅವಕಾಶ ಮಾಡುವ ಸಂದರ್ಭ ಬಹಳಷ್ಟು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ನಾನು ಇವತ್ತು ನಿಮಗೆ ಹೇಳಿಕೊಂಡು ನಿಮ್ಗೆಲ್ಲರಿಗೂ ನನ್ನ ವಿಶೇಷ ಶುಭಾಶಯ ನಾನು ಇವತ್ತು ಸಲ್ಲಿಸುತ್ತಾ ಮಾತಾಡಲಿಕ್ಕೆ ಬಹಳಷ್ಟು ಮಾತಾಡಲಿಕ್ಕಿದ್ರು ಕೂಡ ನೀವೆಲ್ಲ ನಮ್ಮ ಭಾಷಣಕ್ಕಿಂತಲೂ ಈಗ ಬುರ್ದ ಮಜಲಿಸ್ಗೆ ಅವರು ಕಾತರಾಗಿ ಕೂತ್ಕೊಂಡಿದ್ದೀರಿ. ಇನ್ನು ಬಹಳಷ್ಟು ನಮ್ಮ ಶಾಫೀಸ್ ಆದರೆ ಬಹಳಷ್ಟು ನಿಮಗೆ ಅವರು ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕ ಎಲ್ಲ ರೀತಿ ಬಹುಶಃ ನಿಮಗೆ ಬಹಳಷ್ಟು ಮಾತು ಕೂಡ ಆಡಲಿಕ್ಕೆ ಇದ್ದಾರೆ. ಆದ ಕಾರಣ ಬಹುಶಃ ನಾನು ನಿಮಗೆ ಹೇಳಿದಿಷ್ಟೇ, ನೀವು ನೆಮ್ಮದಿಯಿಂದ ಜೀವನ ಮಾಡಬೇಕು, ಇನ್ನೊಬ್ಬರು ನೆಮ್ಮದಿಯಿಂದ ಜೀವನ ಮಾಡುವ ವಾತಾವರಣ ನಾವು ಇವತ್ತು ನಿರ್ಮಾಣ ಮಾಡಬೇಕು. ಇದೇ ನಮ್ಮ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣ ಮುಖ್ಯ ಗುರಿ. ನಮ್ಮ ಲೌಕಿಕ ಮತ್ತು ಧಾರ್ಮಿಕ ಶಿಕ್ಷಣ ಮುಖ್ಯ ಗುರಿ ಬರೀ ನಾವು ಡಾಕ್ಟರ್ ಆಗಲಿಕ್ಕೆ, ಇಂಜಿನಿಯರ್ ಆಗಲಿಕ್ಕೆ, ಅಡ್ವೊಕೇಟ್ ಆಗಲಿಕ್ಕೆ, ಪೊಲೀಸ್ ಆಫೀಸರ್ ಆಗಲಿಕ್ಕೆ, MLA ಆಗಲಿಕ್ಕೆ, ಮಂತ್ರಿ ಆಗಲಿಕ್ಕೆ, ವ್ಯಾಪಾರಸ್ಥರಾಗಲಿಕ್ಕೆ ಅಲ್ಲ. ನೀನು MLA ಆಗು, ಮಂತ್ರಿ ಆಗು, ವ್ಯಾಪಾರಸ್ಥ ಆಗು, CA ಆಗು, ಇಂಜಿನಿಯರ್, ನೀನು ಏನು ಬೇಕಾದ್ರೆ ಆಗು. ಆದರೆ ಒಂದು ನೀನು ನೆಮ್ಮದಿಯಿಂದ ಜೀವನ ಮಾಡು ಮತ್ತು ನಿನ್ನ ಸುತ್ತಮುತ್ತಲಿದ್ದವರಿಗೆ ಒಂದು ನೆಮ್ಮದಿಯ ಜೀವನವರ ವಾತಾವರಣ ನಿರ್ಮಾಣ ಮಾಡು. ಇದು ನಮ್ಮ ಧಾರ್ಮಿಕ ಮದ್ರಸಲ್ಲಿ ಕಲಿಯುವಂಥ ನಮ್ಮ ಧಾರ್ಮಿಕ ಶಿಕ್ಷಣ, ಶಾಲೆಯಲ್ಲಿ ಸಿಕ್ಕುವಂಥ ಲೌಕಿಕ ಶಿಕ್ಷಣ ಮುಖ್ಯ ಗುರಿಯಾಗಿದೆ. ಅದನ್ನು ನಾವು ಮೇಗುಡಿಸಿಕೊಂಡು ಹೋಗುವಂಥ ಮನೋಭಾವ ಹಮ್ಮಿಕೊಳ್ಬೇಕು. ಜೀವನದ ಉದ್ದಕ್ಕೂ ನಮಗೆಲ್ಲ ಸಮಸ್ಯೆಗಳೇ ಬರ್ತದೆ, ಇದೊಂದು ಧೈರ್ಯವಾಗಿ ಎದುರಿಸುವಂಥ ಮನೋಭಾವ ಹಮ್ಮಿಕೊಳ್ಳುವಂಥ ಅವಕಾಶ ನಾವೆಲ್ಲ ಇವತ್ತು ಹಮ್ಮಿಕೊಳ್ಬೇಕು. ನಾನು ಯಾವಾಗಲೂ ಹೇಳ್ತೇನೆ, ಸಮಸ್ಯೆ ಇಲ್ಲದ ಮನುಷ್ಯ ನಿಮಗೆ ಸಿಕ್ಕಲಿಲ್ಲ, ಸಮಸ್ಯೆ ಇಲ್ಲದ ಪ್ರದೇಶ ನಿಮಗೆ ಕೂಡ ಇವತ್ತು ಸಿಕ್ಕಲಿಕ್ಕಿಲ್ಲ. ಎಲ್ಲಿ ಹೋದ್ರೂ ಕೂಡ ನಿಮಗೆ ಸಮಸ್ಯೆ ಇದ್ದವರೇ ಸಿಕ್ಕುವಂಥದ್ದು, ಸಮಸ್ಯೆ ಇದ್ದೇ ಪ್ರದೇಶ ಸಿಕ್ಕುವಂಥ ಪ್ರದೇಶ. ನೀವೀಗ ಆಲೋಚನೆ ಮಾಡ್ಬೋದು, ಯುಟಿಗಾದ್ರೆ ಏನು ಮಾರೆ, ಯುಟಿಗಾದ್ರೆ MLA ಆಗಿದ್ದಾರೆ, ಯುಟಿಗಾದ್ರೆ ಮಂತ್ರಿ ಆಗಿದ್ದಾರೆ ಅಂತೇಳಿ. ನನ್ನ ಕಷ್ಟ ನನಗೆ ಗೊತ್ತಲ್ಲ, ಇನ್ನೊಬ್ಬರು ಹೇಳಿಕ್ಕಾಗಿದ್ರು ಅವರವರ ಕಷ್ಟ ಅವರಿಗೆ ಗೊತ್ತಲ್ಲದೆ ಇನ್ನೊಬ್ಬ ಯಾರಿಗೂ ಹೇಳಿಕ್ಕೆ ಸಾಧ್ಯ. ಮೇಲಿಂದ ಇದ್ದು ಕೆಳಗಿನ ತನಕ ಅಲ್ಲಾಹು ತಾಲಾ ಒಂದಲ್ಲ ಒಂದು ರೀತಿಯ ಸಮಸ್ಯೆ ಟೆನ್ಷನ್ ಕೊಟ್ಟೇ ಕೊಟ್ಟಿರ್ತಾನೆ. ಇದನ್ನು ನಾವು ಹೇಗೆ ಧೈರ್ಯವಾಗಿ ಎದುರಿಸಿಕೊಂಡು ನೆಮ್ಮದಿ ಯೋಜನೆ ಮಾಡಬೇಕಂತೆ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣದ ಮುಖ್ಯ ಗುರಿ ಅಂತ ಹೇಳಿಕ್ಕೆ ಇಚ್ಛಿಸ್ತೇನೆ. ಎಲ್ಲವನ್ನು ಧೈರ್ಯವಾಗಿ ಸ್ವೀಕರಿಸಿಕೊಂಡು ಸಕಾರಾತ್ಮಕವಾದ ಜೀವನ ಸಾಗಿಸಲಿಕ್ಕೆ ತಾವೆಲ್ಲ ಕಟ್ಟಿಬದ್ಧರಾಗಿ ನಿಲ್ಲಬೇಕು. ನಾನು ಹೋಗುವಾಗ ಯಾವಾಗಲೂ ಸಣ್ಣ ಸಣ್ಣ ಹೋಟೆಲ್ಗೆ ಹೋಗೋದಲ್ಲದೆ ದೊಡ್ಡ ಹೋಟೆಲ್ಗೆ ಎಲ್ಲಿ ಕೂಡ ಹೋಗ್ಲಿಕ್ಕಿಲ್ಲ. ನನ್ನತ್ತ ಕೆಲವು ಕೇಳಿದ ಅದೇನು ಮಾರೆ, ನೀನು ಸಣ್ಣ ಸಣ್ಣ ಹೋಟೆಲ್ಗೆ ದೊಡ್ಡ ಹೋಟೆಲ್ ಕಾಣೋದಿಲ್ಲ ಅಂತ ಹೇಳಿದಾಗ ನಾನು ಹೇಳ್ತೀನಿ, ಸಣ್ಣ ಸಣ್ಣ ಹೋಟೆಲ್ಗೆ ಹೋದ್ರೆ ಮಾರ, ಈ ಚಾ ಕುಡಿಯೋನು ಕೊಡುವವನು ಕೂಡ ಒಂದು ಸಂತ, ಅವ್ನು ಕಷ್ಟ ಇದ್ರು ಕೂಡ ನೆಗಡಿ ನೆಗಡಿಗೆ ಒಂದು ಚಾ ಕೊಡುತ್ತಾನೆ, ನಾವು ಸಮಸ್ಯೆ ಮಾತಾಡ್ತೇವೆ. ಮತ್ತು ಅಲ್ಲಿ ಬಂದವರು ಕೂಡ ಮೇಸ್ತ್ರಿ ಕೆಲಸ, ಕೂಲಿ ಕೆಲಸ, ಆ ಕೆಲಸ, ಈ ಕೆಲಸ ಮಾಡೋರು ಬಂದರು ಕೂಡ ಅವ್ರಿಗೆ ಬಹಳ ಸಂತೋಷ, ನೆಗಡಿಕೊಂಡು ಚಾ ಕುಡಿಯುವಂಥ ವಾತಾವರಣ ಇದೆ. ಒಂದು ನೆಗಡಿಕೊಂಡು ಕೂಡುವ ಒಂದು ವಾತಾವರಣ ನಿಮಗೆ ಸಣ್ಣ ಸಣ್ಣ ಹೋಟೆಲ್ನಲ್ಲಿ ಕಾಣ್ತದೆ. ನೀವು ಈ ದೊಡ್ಡ ದೊಡ್ಡ ಹೋಟೆಲ್ಗೆ ಹೋಗಿ AC ರೂಮಲ್ಲಿ ಕೂತ್ಕೊಂಡು ಚಾ ಕುಡಿಯೋರು ನೋಡಿ ಎಲ್ಲರೂ ಕೂಡ ಟೆನ್ಷನಲ್ಲಿ ಚಾ ಕುಡಿಯೋದಲ್ಲದೆ ಒಬ್ಬ ನೆಗಡಿಕೊಂಡು ಒಬ್ಬನು ಕೂಡ ಚಾ ಕುಡಿಯೋನಿಲ್ಲ. ನಾನು ಕೇಳಿ ನೋಡ್ತೇನೆ, ಎಲ್ಲ ನೋಡ್ಬೇಕು, ಎಲ್ಲ ಟೆನ್ಷನಲ್ಲೇ ನೀವು ಕೂತ್ಕೊಂಡು. ನೀವು ಸಣ್ಣ ಸಣ್ಣ ಜನಸಾಮಾನ್ಯ ಇರುವಂತಹ ಒಂದು ಏರಿಯಾಕ್ಕೆ ಮನೆ ಮನೆಗೆ ಹತ್ತಿರ ಹೋಗಿ, ಕಾಲೋನಿಗೆ ಹೋಗಿ, ಅಥವಾ ಸಣ್ಣ ಸಣ್ಣ ಮನೆ ಇರುವಂತಹ ಒಂದು ಪ್ರದೇಶಕ್ಕೆ ಹೋಗಿ, ಅವ್ರು ಏನೇ ಕಷ್ಟ ಇದ್ರು ಕೂಡ ಸಂತೋಷ 10 ನಿಮಿಷ ತಮಾಷೆ ಈ ತಮಾಷೆಯಲ್ಲಿ ಮಾತಾಡಿಕೊಂಡು ಒಂದು ಒಂದು ವಾತಾವರಣ ಇರ್ತದೆ. ನೀವು ದೊಡ್ಡ ದೊಡ್ಡ AC ರೂಮ್ನ ಆಫೀಸ್ಗೆ ಹೋಗಿ ಕೂತ್ಕೊಂಡು ಇವನ AC ರೂಮಲ್ಲಿ ನಾವು ಕೂತ್ಕೊಂಡು ಇವನ ಟೆನ್ಷನ್ಗೆ ಏನಿಲ್ಲ, ನಮಗೆ ಟೆನ್ಷನ್ ಸ್ಟಾರ್ಟ್ ಆಗುವಂಥ ಪರಿಸ್ಥಿತಿ ಆಗುತ್ತೆ. ಯಾಕೆ ಮಂದಿ ಎಲ್ಲರಿಗೂ ಕೂಡ ಸಮಸ್ಯೆ ಇದ್ದದೆ ಧೈರ್ಯವಾಗಿ ಎದುರಿಸುವಂಥ ಕೆಲಸ ಮಾಡಿ. ಇನ್ನು ನಿಮಗೆ ಟೆನ್ಷನ್ನೇ ಇರಬಾರ್ದು, ಸಮಸ್ಯೆ ಸಿಗಬಾರ್ದು, ನಮಗೆಲ್ಲ ಸಮಸ್ಯೆ ಇಲ್ಲದ ಪ್ರದೇಶ ಬೇಕಂತ ಹೇಳಿದರೆ ಅದು ಒಂದು ಪ್ರದೇಶ
ಉಪದೇಶ ಮಾತ್ರ ನಿಮಗೆ ಸಾಧ್ಯ. ನೀವು ಅಲ್ಲಿ ಹೋಗಿ ಕೂತ್ಕೊಳ್ಳಿ, ನಿಮ್ಗೆ ಯಾವುದೇ ಟೆನ್ಷನ್ ಇಲ್ಲ, ಯಾವುದೇ ಸಮಸ್ಯೆ ಇಲ್ಲ, ಎಲ್ಲ ಆರಾಮದಲ್ಲಿ ಕೂತ್ಕೊಳ್ಳುವಂತ ವಾತಾವರಣ ಆಗ್ತದೆ. ನೀವೀಗ ಆಲೋಚನೆ ಮಾಡ್ಬೋದು ಇದೊಂದು ಯಾವ್ದು ಮಾರ ಯೂಟಿಗೆ ಅದು ಒಮ್ಮೆ ನಮ್ಗೆ ಎಲ್ಲಿ ಬಿಡ್ಲಿ, ಈ ಟೆನ್ಷನ್ ಇಲ್ಲದ ಊರು ಎಲ್ಲಿದೆ ಅಂತೇಳಿ ನಮ್ಗೆ ವಿಚಾರ ಬೇಡ. ಅಲ್ಲಿ ಆರಾಮದಲ್ಲಿ ನಾವು ಕೂತ್ಕೊಳ್ತೇವೆ ಎಂಬ ಬಾಲ ಬಾಲ ಉತ್ಸಾಹದಿಂದ ಕಾದು ಕೂತ್ಕೊಂಡಿದ್ದೀರಿ. ಅಷ್ಟು ಅರ್ಜೆಂಟ್ ಯಾರು ಕೂಡ ಪಡಬೇಡಿ. ಸ್ವರ್ಗದಲ್ಲಿ ಮಾತ್ರ ನಿಮಗೆ ಟೆನ್ಷನ್ ಇಲ್ಲ. ನೀವು ಎಲ್ಲಿ ಹೋದ್ರು ಕೂಡ ನಿಮಗೆ ಟೆನ್ಷನ್ ಕಟ್ಟಿದ್ದ ಬುತ್ತಿ. ಇದನ್ನೆಲ್ಲ ಧೈರ್ಯವಾಗಿ ಸ್ವೀಕರಿಸುವಂತ ಮನವನ್ನು ಹಮ್ಮಿಕೊಳ್ಳುವಂತ ಅವಕಾಶ ಆಗಬೇಕು. ಯುವ ಜನಾಂಗ ಅತ್ಯಂತ ಸತ್ಯದಾಗಿದ್ದುಕೊಂಡು ಉಲೇ ಮಗಳ ಉಮಾರಕ್ಕಳ ಮಾರ್ಗದರ್ಶನ ಮುಂದೆ ಹೋಗುವಂತ ಅವಕಾಶ ಆಗಲಿ ಅಂತ ನಾನು ಕೂಡ ಹೇಳ್ಕೊತಾ ನಿಮ್ಮೆಲ್ಲರ ಸಹಕಾರ ಪ್ರೀತಿ ವಿಶ್ವಾಸ ಮೂಲಕ ಶಾಸಕನಿಗೆ ಮಾತ್ರ ಅಲ್ಲ ರಾಜ್ಯದ ಸಚಿವ ಸಂಪುಟ ಸದಸ್ಯರ ಕೂತ್ಕೊಂಡು ಅವಕಾಶ ಮಾಡಿಕೊಟ್ಟಿದ್ದೀರಿ. ನೀವು ಇಟ್ಟಂತ ವಿಶ್ವಾಸ ಮತ್ತು ಕೊಟ್ಟಂತ ಸಹಕಾರಕ್ಕೆ ಧಕ್ಕೆ ಬರೆದ ರೀತಿಯಲ್ಲಿ ರಾಜ್ಯದ ಉದ್ದಗಲಕ್ಕೂ ದುಡಿಯುವಂತ ಸಂದರ್ಭದಲ್ಲಿ ನಿಮ್ಮೆಲ್ಲರ ದುವಾ ನಾನು ಇವತ್ತು ಯಾಚಿಸಲಿಕ್ಕೆ ನಾನು ಇಚ್ಛಿಸ್ತೇನೆ. ನನ್ನ ಕೆಲಸ ಜಾಸ್ತಿ ಆಗಿದೆಯಾ, ನನ್ನ ಕೆಲಸ ಕಡಿಮೆ ಆಗಿದೆಯಾ, ಅದು ನನಗೆ ಗೊತ್ತಿಲ್ಲ. ಬಹುಶಃ ಅದು ನೀವು ಹೇಳಬೇಕು, ನಮ್ಮ ರಾಜ್ಯದ ಜನತೆ ಹೇಳಬೇಕು. ಒಂದು ಮಾತಂತೂ ಸ್ಪಷ್ಟ, ನೀವು ಈ ರಾಜ್ಯ ಉದ್ದಗಲಕ್ಕೆ ಯಾವುದೇ ಜಿಲ್ಲೆಗೆ ಹೋಗಿ, ಯಾವುದೇ ರಾಜ್ಯಕ್ಕೆ ಹೋಗಿ, ಯಾವುದೇ ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಹೋಗಿ, ಅಲ್ಲಿ ನೀವು ಹೋಗಿ ಹೇಳಿದಾಗ ನೀವು ಮಂಗಳೂರಿನ ಅವರು ಉಲ್ಲಾಲ ಕ್ಷೇತ್ರದ ಅಂತ ಹೇಳಿದಾಗ ನಿಮ್ಮ ಜನಪ್ರತಿನಿಧಿ ಬಗ್ಗೆ ಗೌರವ ಮತ್ತು ಮಾತಲ್ಲದೆ ತಲೆ ತಗ್ಗಿಸುವಂತ ಯಾವುದೇ ಕೆಲಸ ಮಾಡಲಿಲ್ಲ, ಮಾಡ್ಲಿಕ್ಕೆ ಹೋಗುದಿಲ್ಲ. ಇನ್ನು ಮಾಡದ ರೀತಿಯಲ್ಲಿ ನಿಮ್ಮೆಲ್ಲ ದುವಾ ಇಲ್ಲ ಅಂತ ಕೂಡ ನಾನು ಇವತ್ತು ಹೇಳಿಕ್ಕೆ ನಾನು ಇಚ್ಛಿಸುವಂತದ್ದು. ನಾನೊಬ್ಬ ಯುವಕನಾಗಿ ಎಲ್ಲ ಯುವಕರಿಗೆ ಹೇಳುದಿಷ್ಟೇ, ತಾಳ್ಮೆಗೆ ವಿಶೇಷವಾದ ಶಕ್ತಿ ಇದೆ, ತಾಳ್ಮೆಗೆ ಮಹತ್ವ ಕೊಡುವಂತ ಕೆಲಸ ನೀವು ಇವತ್ತು ಮಾಡಿ. ತಾಳ್ಮೆಗೆ ನಮ್ಮ ಧರ್ಮದಲ್ಲಿ ಕೂಡ ಅದರದ ಬಹಳಷ್ಟು ಇವತ್ತು ಮಹತ್ವ ಇದೆ. ಯಾರು ತಾಳ್ಮೆ ಇದ್ದಾನ ಅವನ ಯಶಸ್ಸನ್ನು ಯಾರಿಂದಲೂ ಕೂಡ ತಡೆಯಲಿಕ್ಕೆ ಸಾಧ್ಯವಿಲ್ಲ ಅಂತ ನೀವು ಅರ್ಥ ಮಾಡಿಕೊಳ್ಬೇಕು. ನಾನೊಮ್ಮೆ ಕೆಲವು ನಾನೇ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇರ್ತೇನೆ. ಯಾಕೆಂತ ಹೇಳಿದ್ರೆ ನಾನು ಬಹುಶಃ ಕೆಲವೊಂದು ಕಡೆ ಹಿಂದೆ ಎಲ್ಲ ನಾನೇನಾದರೂ ಕೆಲಸ ಮಾಡಿ ವಿಚಾರ ಮಾಡಿಕೊಂಡು ಎಲ್ಲಿ ಅದ್ರ ಬ್ಯಾನರ್ ಪೋಸ್ಟರ್ ಎಲ್ಲ ನಮ್ಮ ಕಾರ್ಯಕರ್ತರ ಹತ್ರ ಮಿತ ಹಾಕಿದೆ, ಕೆಲವರು ಅದಕ್ಕೆ ಬ್ಲೇಡ್ ಹಾಕೊಂಡು ಅದನ್ನು ಗೀರುವುದು, ಅದನ್ನು ಕೆಳಗೆ ಹಾಕುವಂತ ಪರಿಸ್ಥಿತಿ. ಆಗ ಯಾರು ಹಾಕಿದ್ರು ಬ್ಯಾನ್, ಅವ್ರು ಫೋನ್ ಮಾಡಿದ್ರು, ಅವ್ರು ಮಾಡಿದ್ದಾರೆ, ಇವ್ರು ಮಾಡಿದ್ರೆ, ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು, ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು. ನಾನು ಹೇಳ್ತಾರೆ ಬಿಟ್ಟು ಬಿಡಿ ಮಾರೆ, ಹಾಲು ಕುಡಿದವನೇ ಬದುಕುದಿಲ್ಲ, ಇನ್ನು ವಿಷ ಕುಡಿದವನು ಯಾವಾಗ ಬದುಕಲಿಕ್ಕೆ ಸಾಧ್ಯ? ನಾವು ಮನುಷ್ಯರಿಗೋಸ್ಕರ ಏನು ಕೊಡ್ಬೋದು? ಅಲ್ಲಾಹು ತಾಲಾ ಕೊಡೋದು ಯಾರನ್ನ ಕೂಡ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಬಿಟ್ಟು ಬಿಡಿ, ಅದಕ್ಕೆ ತಲೆ ಕೆಡಿಸಿಕೊಳ್ಬೇಕು. ನಮ್ಗೆ ಅದು ಮುಖ್ಯ ಅಲ್ಲ, ನಾವು ನಮ್ಮ ಕೆಲಸ ಮಾಡಿಕೊಂಡು ಹೋಗುವ ಮಾತನ್ನು ಕೂಡ ಅವರಿಗೆ ನಾನು ಹೇಳಿ ಅದನ್ನು ಹಾಗೆ ಬಿಟ್ಟು ಬಿಟ್ಟಿದ್ದೇವೆ. ಒಂದೇ ಒಂದು ಎಷ್ಟೇ ಇದ್ರು ಕೂಡ ನಮ್ಗೆ ಗೊತ್ತಿದ್ರು ಕೂಡ ನಾವು ಅದಕ್ಕೆ ತಲೆ ಕೆಡಿಸ್ಲಿಕ್ಕೆ ಹೋಗಲಿಲ್ಲ. ಇವತ್ತು ನನಗೆ ಏನಾಗ್ತದೆ, ಕೂತ್ಕೊಂಡು ನಾನು ಕೆಲವು ಆಲೋಚನೆ ಮಾಡ್ತೇನೆ. ಇವತ್ತು ನನ್ನ ಕ್ಷೇತ್ರ ಮಾತ್ರ, ನನ್ನ ಜಿಲ್ಲೆ ಮಾತ್ರ, ರಾಜ್ಯ ಉದ್ದಗಲಕ್ಕೂ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಕೂಡ ನನ್ನ ಪೋಸ್ಟರ್ ಮತ್ತು ಬ್ಯಾನರ್ ಬರುವಂತ ವಿಚಾರ ಹಾಕಬೇಕಿದ್ರೆ ಅವತ್ತು ನಾನು ವಹಿಸಿಕೊಂಡ ತಾಳ್ಮೆಕ್ಕೆ ಅಲ್ಲಾಹು ತಾಲಾ ನಿಮ್ಮ ಮುಖಾಂತರ ನನಗೆ ಆಶೀರ್ವಾದ ಪ್ರತಿಫಲ ಕೊಡುವಂತ ಕೆಲಸ ಇವತ್ತು ಮಾಡಿದ ನಾನು ಹೇಳಿಕ್ಕೆ ಇಚ್ಛಿಸ್ತೇನೆ. ಆದ ಕಾರಣ ತಾಳ್ಮೆಯಿಂದ ಇರಿ, ಎಲ್ಲ ಸಮಸ್ಯೆ ತನ್ನಿಂದ ತಾನೇ ಬಗೆಹರಿಸಿಕೊಂಡು ಹೋಗುವಂತ ಅವಕಾಶ ಆಗ್ತದೆ. ಹೇಳಿಕ್ಕಿಸಿ ಈ ಒಂದು ರಸ್ತೆಗೆ ಈಗಾಗಲೇ ಅರ್ಧ ಕಾಂಕ್ರೀಟ್ಗಾರ ಮುಗಿದ ಆಗಿದೆ, ಈಗಾಗಲೇ ಅರ್ಧ ಮುಗಿದಿದೆ. ಇನ್ನು ಯಾಕೆಂದ್ರೆ ನನಗೆ ದಾಮಾರ್ ಮಾಡಿಸಿ ನಿಮ್ಮನ್ನು ಒಮ್ಮೆ ಸಮಾಧಾನ ಪಡಿಸಬಹುದಿತ್ತು. ಉದ್ದಾಗ ಎಷ್ಟು ಕಾಂಕ್ರೀಟ್ಗೆ ದುಡ್ಡು ಖರ್ಚು ಮಾಡಿದ್ದೇನೆ, ದಾಮಾರ್ ಮಾಡಿ ಮುಗಿಸಬಹುದಿತ್ತು, ಮತ್ತೆ ಒಂದು ವರ್ಷ ಹೇಳ್ಬೋದಿತ್ತು ಅದಾಗಿದೆ ನಾನೇನು ಮಾಡ್ದಂತೇಳಿ. ಹಾಗೆಲ್ಲ, ಇನ್ನು ಮುಂದಕ್ಕೆ ಇಲ್ಲಿ ಶಾಶ್ವತವಾದ ನಾನು ರಸ್ತೆ ನಿರ್ಮಾಣ ಮಾಡಿಕೊಂಡು ಇನ್ನು ಮುಂದಕ್ಕೆ ನಾನು ಅಧಿಕಾರದಲ್ಲಿ ಇರಲಿ, ನಾನು ಅಧಿಕಾರದಲ್ಲಿ ಇಲ್ಲದಿರಲಿ, ಅದು ಅಲ್ಲಾಹು ತಾಲಾಕ್ ಬಿಟ್ಟಂತ ಇವತ್ತು ವಿಚಾರ. ಆದ ಈ ಒಂದು ಗೌಸೆ ಪ್ರದೇಶ ಜನಸಾಮಾನ್ಯ ಪ್ರತಿಯೊಂದು ಮನೆಯವರು ಇನ್ನೊಬ್ಬರ ಮನೆ ಬಾಗಿಲಿಗೆ ಹೋಗಿ ನಮಗೆ ರಸ್ತೆ ಆಗ್ಬೇಕಂತ ಒಂದು ಕೇಳುವಂತ ವಾತಾವರಣ ನಿರ್ಮಾಣ ಮಾಡಬಾರ್ದು. ಇಲ್ಲಿಗೆ ನನ್ನ ಬದಿಯಲ್ಲಿ ಒಂದು ಶಾಶ್ವತವಾದ ಕಾಂಕ್ರೀಟೀಕರಣ ರಸ್ತೆ ಸಂಪೂರ್ಣವಾಗಿ ಮುಡಿಪು ಜಂಕ್ಷನ್ ಇಂದ ನಮ್ಮ ಎಚ್ಕಲ್ ಜಂಕ್ಷನ್ ಗೆ ನಿರ್ಮಾಣ ಮಾಡಬೇಕು ಉದ್ದೇಶದಿಂದ ಪ್ರಥಮ ಹಂತದ ಕಾಂಕ್ರೀಟೀಕರಣ ಮಾಡಿದ್ದೇವೆ. ಎರಡನೇ ಹಂತದ ಕಾಂಕ್ರೀಟೀಕರಣ ಮುಂದಿನ ದಿನಗಳನ್ನು ಪ್ರಾರಂಭ ಮಾಡಿ ಆದಷ್ಟು ಬೇಗ. ಬಶೀರ್ ಅವರು ಹೇಳ್ತಾ ಇರ್ತಾರೆ ಅರ್ಜೆಂಟ್ ಮಾಡಿ ಅರ್ಜೆಂಟ್ ಮಾಡಿ, ನನ್ನ ಗ್ರಾಮ ಪಂಚಾಯತ್ ಇಲೆಕ್ಷನ್ ಬಂತೇಳಿ. ನಾನು ಹೇಳಿದ್ದೇನೆ, ಏನು ಗಡಿಬಿಡಿ ಮಾಡ್ಮೇಲೆ ಮರ, ನೀನು ಇಷ್ಟು ಕೆಲಸ ಮಾಡಿ ನಿನಗೆ ಇನ್ನು ಓಟು ಕೊಡದಿದ್ರೆ ನೀನು ಒಂದು ಕಾಂಕ್ರೀಟ್ ಮಾಡಿಕೊಂಡು ನಿಮ್ಗೆ ಯಾರು ಕೊಡೋರು ಇರುವುದಿಲ್ಲ ಅಂತೆಲ್ಲ ಮಾತನ್ನು ಇವತ್ತು ಹೇಳುವಂತ ವಿಚಾರ ಮಾಡಿ. ಯಾಕೆ ಬೇಕಾದಷ್ಟು ಪಾಪ ಒಂದು ಕೆಲಸ ಮಾಡಿದ್ದೇನೆ, ಅಲ್ಲೇ ಆಗಾಗ ಮಾಡಿಕೊಂಡು ಬೇರೆಲ್ಲ ವಿಚಾರದಲ್ಲಿ ಕೆಲಸ ಮಾಡಿ 24 ಗಂಟೆ ನಿಮ್ಮ ಜೊತೆ ಹೋರಾಡ್ತಾ ಇದ್ದಾನೆ. ನನ್ನ ಕಾಂಕ್ರೀಟ್ ಕಾರಣ ಗೆಲ್ಲುವುದಿಲ್ಲ, ಅವ್ನು ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ, ನೀವು ಅವನ ಮೇಲೆ ವಿಶ್ವಾಸ ಇಟ್ಟ ಕಾರಣ ಗೆಲ್ಲುವಂತ ವಿಚಾರ ಮೊನ್ನೆ ಭಾಷೆ ಅವನಿಗೆ ಹೇಳಿದಂತ ಇವತ್ತು ಸಂದರ್ಭ. ಅದ ರೀತಿ ಕಾಂಕ್ರೀಟ್ ಕಾರಣ ಜೊತೆಯಲ್ಲಿ ಈಗಾಗಲೇ ಬಂದ ನಮ್ಮ ಬೋರ್ವೆಲ್ಗೆ ಈಗ ನಾನು ದುಡ್ಡು ಸ್ಯಾಂಕ್ಷನ್ ಮಾಡಿದ್ದೇನೆ. ನನ್ನ ಕೂತ್ಕೊಳ್ಳಿಕ್ಕೆ ಬಂದು ನಿದ್ದೆ ಮಾಡ್ಲಿಕ್ಕೆ ಬಿಡುದಿಲ್ಲ ನಾ ಬಶೀರ್, ಆಗಾಗ ಫೋನ್ ಮಾಡಿಕೊಂಡು ಬೋರ್ವೆಲ್ ಬಹುಶಃ ಬಂದು ಬೋರ್ವೆಲ್ ಇವತ್ತು ಪ್ರಾರಂಭ ಆಗ್ತದೆ. ನೀವೆಲ್ಲ ದುವಾ ಮಾಡಿ ಉತ್ತಮವಾದ ನೀರಲ್ಲಿ ಸಿಕ್ಕುವಂತ ಅವಕಾಶ ಆಗಲಿ. ಈ ಒಂದು ನಮ್ಮ ಜುಮ್ಮಾ ಮಸೀದಿಯ ವಠಾರಕ್ಕೆ ಒಂದು ಕಾಂಕ್ರೀಟ್ ನಮ್ಮ ಇಂಟರ್ಲಾಕ್ ಅವಕಾಶ ಕೋರಿದ್ದಾರೆ. ಖಂಡಿತವಾಗಿ ಬಾಕಿ ನನ್ನ ನಿಧಿಯಿಂದ ಇವತ್ತು ಕಷ್ಟದ ಕಾರಣ ಆರಾಧನಾ ವತಿಯಿಂದ 1 ಲಕ್ಷ ಬಿಡುಗಡೆ ಮಾಡುವಂತ ಕೆಲಸ ನಾನು ಖಂಡಿತವಾಗಿ ಮಾಡಿ ಬಹುಶಃ ಮೊನ್ನೆ ನಿಮ್ಮ ಸ್ಯಾಂಕ್ಷನ್ ಆಗಿದೆ ಬಂದಿದೆ ಸರಿ ಸರಿ. ಆ ಒಂದು ನಾನು ಖಂಡಿತವಾಗಿ ಯಾವುದೇ ಕೆಲಸ ಇದೆ ಸಣ್ಣ ಪುಟ್ಟ ಇದನ್ನೆಲ್ಲ ಬಗೆಹರಿಸುವಂತ
ನಮ್ಮ ವಕ್ಸ್ ಮೆಂಬರ್ ಬಹುಶಃ ಇದ್ದಾರೆ ಅಂತ ಟೆನ್ಷನ್ ಇಲ್ಲ, ಇದರಲ್ಲಿ ಮೀಟಿಂಗ್ ಆಗ ಒಂದು ಮಾತನ್ನ ಹೇಳಿದ್ರೆ ಇವತ್ತು ಆಯ್ತು ಪರಸ್ಪರ ಜೊತೆ ಸೇರಿಕೊಂಡು ಮ್ಯಾಕ್ಸಿಮಮ್ ಇಲ್ಲಿಗೆ ಅನುದಾನ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಅಂತ ಹೇಳಿ ಕೊಲ್ತಾ ನಿಮ್ಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶ್ ಸಲ್ಲಿಸಿ ಬಹುಶಃ ನಮ್ಮ ಬೊಮ್ಮನದ ಎಲ್ಲ ಉಲೇಮಗಳ ನಿಮ್ಮೆಲ್ಲರ ದುವಾನ ಯಾಚಿಸಿಕೊಂಡು ಯುವಕರ ಸಹಕಾರ ಕೇಳಿಕೊಂಡು ನನಗೆ ಸ್ವಲ್ಪ ಬೇಗ ಹೋಗ್ಲಿಕ್ಕೆ ಅನುಮತಿ ಕೊಡ್ಬೇಕು ಕೇಳಿಕೊಳ್ತಾ ನನ್ನ ಎರಡು ಮಾತು ಮುಗಿಸ್ನೆ. ಅಸ್ಲಾಂ ಅಲೈಕುಂ ರಹಮತುಲ್ಲಾಹಿ ವಬರಕಾತ್. ಅದೇ ರೀತಿ ಉಲ್ಲಾಲ ಉರುಸ್ ನಡೀತಿದೆ ಸಕ್ರಿಯವಾಗಿ, ಇನ್ನೊಂದು 20 ದಿವಸ ಸಂಪೂರ್ಣವಾಗಿ. ಇದು ಉಲ್ಲಾಲದ ಉರುಸ ಅಲ್ಲ, ಇದು ನಿಮ್ಮ ಉರುಸ ಅಂತ ಅರ್ಥ ಮಾಡಿಕೊಂಡು ತಾವೆಲ್ಲ ಇದನ್ನು ಮುಂದೆ ನಿಂತು ಒಂದು ಸ್ವಯಂ ಕಾರ್ಯಕರ್ತರಾಗಿದ್ದುಕೊಂಡು ಸಹಕಾರ ಮಾಡುವಂಥದ್ದು ಅದನ್ನು ಅತ್ಯುತ್ತವಾಗಿ ವಿಜೃಂಭಣೆಗೊಳಿಸುವಂತೆಲ್ಲ ತಾವೆಲ್ಲ ಮುಂದೆ ನಿಂತು ಆ ಕೆಲಸ ಮಾಡಬೇಕು. ನಾನು ಹೇಳಿದ್ದೆ ಒಬ್ಬ ಸೋದನ ಕೇಳಿಕ್ಕೆ ಇಚ್ಛಿಸ್ತೇನೆ. നമ്മുടെ എംഎൽഎ നമ്മോട് വാഗ്ദാനം ചെയ്ത കാര്യം എത്രയും പെട്ടെന്ന് സഫലീകരിച്ച് അല്ലാഹു നമ്മെ അനുഗ്രഹിക്കുമാറാകട്ടെ എന്ന ദുവയോടെ നമ്മുടെ പ്രതിനിധിയായ യു ടി ഖാദർ സാഹിബിനെ ഹൗസിയ ജുമാ മസ്ജിദ് പരമായും നമ്മുടെ എസ് എസ് എഫ് മുടിപ്പ് യൂണിറ്റ് ഭാഗമായും ആർത്ഥികമായ എല്ലാവിധ ആശംസകളും നന്ദികളും രേഖപ്പെടുത്തിക്കൊണ്ട് ഇൻഷാല്ലാ ബുർദാഹി നമ്മുടെ നാട്ടിൽ അവതരിപ്പിക്കാൻ വേണ്ടി അതിന്റെ നേതാക്കൾ നമ്മുടെ സ്ഥലത്തെത്തിയിട്ടുണ്ട്. അതിനു മുമ്പായി നമ്മുടെ യോഗം ഔപചാരികമായി ഉദ്ഘാടനം ചെയ്യാൻ വേണ്ടി നമ്മെല്ലാവരുടെയും ആത്മീയമായ ബന്ധവും അതേപോലെ യു ടി ഖാദർ സാഹിബ് പറഞ്ഞതുപോലെ വഖഫിന്റെ മെമ്പറും കൂടിയായ ഷാഫി സയ്യിദി ഉസ്താദ് അവരുടെ ആദരപൂർവ്വം ക്ഷണിച്ചു കൊടുത്തു. അസ്സലാമു അലൈക്കും വറഹ്മത്തുള്ളാഹി വബറകാതുഹു. ബിസ്മില്ലാഹി വൽഹംദുലില്ലാഹ് വസ്സലാത്തു വസ്സലാമു അലാ അഷ്റഫിൽ മുർസലീൻ വഅലാ ആലിഹി വസഹ്ബിഹി അൽഫായിസീന ബിറിള്ളാഹ് മബാ. അസ്സലാത്തു വസ്സലാമു അലൈക യാ സയ്യിദി യാ റസൂലല്ലാഹ് ഖുദ് ബിയദി ഖല്ലതി ഹീലതി അദ്രികനി യാ ഹബീബല്ലാഹ്. ನಮ್ಮೆಲ್ಲರನ್ನು ಉದ್ದೇಶ ಮಾತನಾಡಿದ ಕರ್ನಾಟಕ ರಾಜ್ಯ ಆರೋಗ್ಯ ಸಚಿವರು, ನಮ್ಮೆಲ್ಲರ ಅಭಿಮಾನದ ಕೇಂದ್ರವೂ ಆದಂತಹ ನಿಮ್ಮೂರಿನ ಸುಪುತ್ರರಾದಂತಹ ಯು ಟಿ ಖಾದರ್ ಅವರು ಹಾಗೂ ಎಲ್ಲ ನಾಯಕರೇ, ಎಸ್ ಎಸ್ ಎಫ್ ನ ಕಾರ್ಯಕರ್ತರೇ, ಎಸ್ ಎಸ್ ಎಫ್ ಮುಡಿಪು ಶಾಖೆ ಹಮ್ಮಿಕೊಂಡಂತಹ ಬ್ರಾತ್ ಬುರ್ದಾ ಮಜ್ಲಿಸ್, ಅಶ್ರಫುಲ್ ಗಲ್ಕ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲಿ ವಸಲ್ಲಮರವರ ಪ್ರಕೀರ್ತನೆ, ಅವರ ಮದಿಹ್ ಮತ್ತು ಪ್ರಶಂಸೆಗಳ ಸಮಾಹಾರವಾಗಿದೆ ಪವಿತ್ರವಾದಂತಹ ಬುರ್ದಾ ಮಜ್ಲಿಸ್. ಆ ಬುರ್ದಾ ಆಲಾಪನೆ ಮಾಡುವಂತಹ ಆ ವೇದಿಕೆಗೆ ಮತ್ತು ಮಜಲಿಸಿಗೆ ಅಲ್ಲಾಹನ ಅಪಾರವಾದ ಅನುಗ್ರಹ ಹಾಗೂ ಬರಕತ್ ಇರುತ್ತದೆ ಎಂದು ಚರಿತ್ರೆಗಳಿಂದ ನಾವು ತಿಳಿದಿರುವಂತಹ ಸತ್ಯವಾಗಿದೆ. ಅಂತಹ ಒಂದು ಪವಿತ್ರವಾದ ವೇದಿಕೆಯಲ್ಲಿ ಸಭಾಂಗಣದಲ್ಲಿ ನಾವಿದ್ದೇವೆ. ನಾವು ಈ ಜಗತ್ತಿನಲ್ಲಿ ಅತಿ ಶ್ರೇಷ್ಠ ವ್ಯಕ್ತಿಯಾಗಿ ಅತಿ ಹೆಚ್ಚು ಪ್ರೀತಿಸಬೇಕಾದ ಪ್ರೇಮಿಸಬೇಕಾದಂತಹ ಓರ್ವ ನಾಯಕರಾಗಿದ್ದಾರೆ ಸಯ್ಯದನ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆ ಪ್ರವಾದಿಗಳ ಪ್ರಕೀರ್ತನೆ ಮತ್ತು ಪ್ರಶಂಸೆಗಳು, ಅವರ ಮೌಲಿದ ಮತ್ತು ಮದುಹುಗಳು ಹಲವಾರು ಚರಿತ್ರೆಗಳ ಪುಸ್ತಕಗಳಲ್ಲಿ, ಹಲವಾರು ಇಸ್ಲಾಮಿಕ್ ಗ್ರಂಥಗಳಲ್ಲಿ ನಮಗೆ ಕಾಣಬಹುದು. ಹಲವು ನಾಯಕರು ಸಹಾಬಿಗಳಿಂದ ಹಿಡಿದು ಶೇಖುನ ತಾಜುಲ್ಲಮ ತನಕವಿರುವ ಎಲ್ಲ ನಾಯಕರು ಆ ಪ್ರವಾದಿಗಳ ಪ್ರಕೀರ್ತನೆ ಬರೆದಂತಹ ಹಲವಾರು ಕಾವ್ಯಗಳಿವೆ, ಗದ್ಯ ಮಾಧ್ಯ ಪದ್ಯಗಳಿವೆ. ಈ ಎಲ್ಲ ಗದ್ಯಗಳಿಗಿಂತಲೂ ಪದ್ಯಗಳಿಗಿಂತಲೂ ಶ್ರೇಷ್ಠವಾದ ಅರಬಿ ಸಾಹಿತ್ಯ ಸಂಪುಷ್ಟವಾದಂತಹ ಒಂದು ಅದ್ವಿತೀಯ ಕೃತಿಯಾಗಿದೆ, ಪದ್ಯವಾಗಿದೆ,
ಬಹುಮಾನ್ಯರಾದ ಇಮಾಮ್ ಬೂಸೂರಿ ರಜಿಯಲ್ಲಾಹು ಅನ್ಹು ನಿರ್ಮಿಸಿದಂತ ಬುರ್ದಾ ಎಂಬ ಆ ಬುರ್ದಾ ಬೈತನ್ನು ಹೇಳಿದ ಹಲವಾರು ರೋಗಿಗಳಿಗೆ ಶಮನವಾಗಲು ಅಸಾಧ್ಯವಾದಂತ ಎಷ್ಟೋ ರೋಗಗಳು ಶಮನವಾದಂತಹ ನಿದರ್ಶನಗಳು ನಮ್ಮಲ್ಲಿದೆ. ಹಲವಾರು ಸಮಸ್ಯೆಗಳಿಗೆ ಪರಿಹಾರವಾದಂತಹ ಉದಾಹರಣೆಗಳು ನಮ್ಮ ಮುಂದಿದೆ. ಅದು ಪ್ರಾಚೀನ ಮತ್ತು ಗತಕಾಲದ ವೈಭವ ಅಲ್ಲ. ಇತ್ತೀಚೆಗೆ ಹಲವು ರೋಗಿಗಳಿಗೆ ಡಾಕ್ಟರ್ಗಳು ವೈದ್ಯರುಗಳು ನೀವು ಮನೆಗೆ ಹೋಗಿ ನಿಮ್ಮ ಈ ರೋಗಕ್ಕೆ ನಮ್ಮಲ್ಲಿ ಔಷಧಿ ಇಲ್ಲ ಎಂದು ಹೇಳಿದಂತಹ ಹಲವಾರು ರೋಗಗಳಿಗೆ ಮದ್ದಾಗಿ ಹಲವಾರು ಮಾರಕ ರೋಗಗಳಿಗೆ ಪರಿಹಾರವಾಗಿ ಬುರುದಾ ಮಜಲಿಸನ್ನು ಓದಿದಾಗ ಆ ರೋಗಗಳೆಲ್ಲವೂ ಶಮನವಾದಂತಹ ಉದಾಹರಣೆಗಳು ನಮ್ಮೆಡೆಯಲ್ಲೇ ಇದೆ. ಇತ್ತೀಚೆಗೆ ಹಲವು ಅನುಭವಗಳು ನಿಮಗೂ ಇರಬಹುದು. ಅಂತ ಒಂದು ದೊಡ್ಡ ಪವಿತ್ರವಾದಂತಹ ಶ್ರೇಷ್ಠವಾದಂತಹ ಒಂದು ಬುರುದ ಆಗಿದೆ ಇಲ್ಲಿ ಆಲಾಪನೆ ನಡೆಯಲಿಕ್ಕಿರುವುದು. ಅದು ಬರೇ ಕೇಳಿ ನಾವೊಂದು ಅದರಿಂದ ರಸವತ್ತಾಗಿ ಕೇಳುವಂತಹ ಒಂದು ಪದ್ಯ ಮಾತ್ರವಲ್ಲ, ಅದು ಕೇಳಲು ಎಷ್ಟು ಸುಂದರವಿದೆಯೋ ಅಷ್ಟೇ ಸೌಂದರ್ಯತೆಯನ್ನು ತನ್ನ ಆಧ್ಯಾತ್ಮಿಕತೆಯಲ್ಲೂ ಅದು ಅದುಮಿಕೊಂಡು ಆಧ್ಯಾತ್ಮಿಕತೆ ಆಧ್ಯಾತ್ಮಿಕ ಶಕ್ತಿ. ಪ್ರವಾದಿ ಪ್ರೇಮ ಎಂಬುದು ಒಬ್ಬ ವಿಶ್ವಾಸಿಯ ಒಬ್ಬ ಮುಸಲ್ಮಾನನ ಅವನ ಜೀವನದಲ್ಲಿರಬೇಕಾದಂತ ಅತ್ಯಂತ ಅಗತ್ಯವಾದಂತ ಒಂದು ವಿಚಾರವಾಗಿದೆ. ನಾವೆಷ್ಟೇ ಇಬಾದತ್ಗಳು ಮಾಡಿದರು, ಎಷ್ಟೋ ಆರಾಧನೆಗಳನ್ನು ಮಾಡಿದರು, ಪ್ರವಾದಿ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಪ್ರೇಮ ಪ್ರೀತಿ ಮೊಹಬ್ಬತ್ ಅದು ನಮ್ಮ ಹೃದಯದಲ್ಲಿ ಇರದಿದ್ದರೆ, ನಮ್ಮ ಹೃದಯದಲ್ಲಿ ಆ ಪ್ರೇಮ ಮುಕ್ತವಾದಂತಹ ಹೃದಯವಾದರೆ ಯಾವತ್ತೂ ನಮ್ಮ ಆರಾಧನೆಗಳಿಂದ ನಮ್ಮ ನಮಾಜ್ಗಳಿಂದ ನಮ್ಮ ಸದಕಾ ದಾನ ಧರ್ಮಗಳಿಂದ ಅಥವಾ ನಮ್ಮ ಹಜ್ ಕರ್ಮಗಳಿಂದ ಇನ್ನಿತರ ಯಾವುದೇ ವಿಧ ಆರಾಧನೆಗಳಿಂದ ನಮಗೆ ಪ್ರಯೋಜನವಿಲ್ಲ. ನಮ್ಮ ಆರಾಧನೆಗಳಿಗೆ ನಾವು ಮಾಡುವ ನಮಾಜ್, ನಾವು ಕೊಡುವಂತಹ ಸದಕಗಳು ದಾನ ಧರ್ಮಗಳು, ನಾವು ಮಾಡುವಂತಹ ಒಳಿತುಗಳು ಅದೆಲ್ಲವೂ ಸಂಪೂರ್ಣವಾಗಬೇಕಾದರೆ ಅಶ್ರಫುಲ್ ಖಲ್ಕ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲಿರುವ ಪ್ರೀತಿ ಪ್ರೇಮ ಅಗಾಧವಾದ ಪ್ರೇಮ ಮತ್ತು ಪ್ರೀತಿ ನಮ್ಮ ಹೃದಯಾಂತರಾಳದಲ್ಲಿ ಬರುವಾಗ ನಾವು ನೈಜ ಮುಮಿನಿಗಳಾಗುತ್ತೇವೆ, ನೈಜ ವಿಶ್ವಾಸಿಗಳಾಗುತ್ತೇವೆ. ಅದಾಗಿದೆ ಅಶ್ರಫುಲ್ ಖಲ್ಕ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ನಮಗೆ ಕಲಿಸಿಕೊಟ್ಟಿರುವುದು ಲಾ ಯುಮಿನು ಅಹದುಕು ಹತ್ತಾ ಅಕೂನ ಅಹಬ್ಬ ಇಲೈ ಮಿನ್ ವಾಲಿದಿಹಿ ವವಲದಿಹಿ ವನ್ನಾಸಿ ಅಜ್ಮಾಯಿನ್ ಕಾಲ ರಸೂಲುಲ್ಲಾಹಿ. ಅಶ್ರಫುಲ್ ಖಲ್ಕ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ನೀವು ಸಂಪೂರ್ಣ ವಿಶ್ವಾಸಿ ಆಗಬೇಕಾದರೆ, ನೀವು ನೈಜ ಮುಕ್ಮಿನ್ ಆಗಬೇಕಾದರೆ ನನ್ನನ್ನು ಪ್ರೀತಿಸಿ, ನನ್ನನ್ನು ಪ್ರೇಮಿಸಿ. ನನ್ನನ್ನು ಪ್ರೀತಿಸಿದರೆ, ನನ್ನನ್ನು ಪ್ರೇಮಿಸಿದರೆ, ನನ್ನನ್ನು ಮಹಬ್ಬತ್ ಮಾಡಿದರೆ ಮಾತ್ರ ನೀವು ನೈಜ ಮುಸಲ್ಮಾನ್ ಆಗಲು ಸಾಧ್ಯ. ಹೇಗೆ ಪ್ರೀತಿಸಬೇಕು, ಹೇಗೆ ಪ್ರೇಮಿಸಬೇಕು ಎಂಬುದನ್ನು ಆ ನಾಯಕರೇ ಹೇಳಿಕೊಡುತ್ತಾರೆ. ನಿಮ್ಮ ಸ್ವಂತ ತಂದೆ ತಾಯಿಗಳಿಗಿಂತ ಸ್ವಂತ ಮಕ್ಕಳು ತಂದೆ ತಾಯಿಗಳನ್ನು ಯಾವ ರೀತಿಯಲ್ಲಿ ಪ್ರೀತಿಸುತ್ತಾರೋ ಅದಕ್ಕಿಂತಲೂ ಮಿಗಿಲಾಗಿ ಸ್ವಂತ ತಂದೆ ತಾಯಿಗಳು ಮಕ್ಕಳನ್ನು ಯಾವ ರೀತಿಯಲ್ಲಿ ಪ್ರೀತಿಸುತ್ತಾರೋ ಅದಕ್ಕಿಂತಲೂ ಮಿಗಿಲಾಗಿ ಸ್ವಂತ ಪತ್ನಿಗಿಂತ, ಸ್ವಂತ ಸಹೋದರಿಗಿಂತ, ಸ್ವಂತ ಸ್ನೇಹಿತರಿಗಿಂತ, ಈ ಜಗತ್ತಿನಲ್ಲಿರುವ ಎಲ್ಲಾ ವಸ್ತುಗಳಿಗಿಂತಲೂ ನನ್ನನ್ನು ಪ್ರೀತಿಸದ, ನನ್ನನ್ನು ಪ್ರೇಮಿಸದ ಒಬ್ಬ ವ್ಯಕ್ತಿ ಸಂಪೂರ್ಣ ಮುಮ್ಮಿನಾಗಲಾರ. ಅಶ್ರಫುಲ್ ಖಲ್ಕ್ ಮುಹಮ್ಮದುರ್ ರಸೂಲುಲ್ಲಾಹಿ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ನಮಗೆ ಕಲಿಸಿದರು. ಆದ್ದರಿಂದ ನಮ್ಮ ಹೃದಯಾಂತರಾಳದಲ್ಲಿ ಆ ಪ್ರವಾದಿಗಳ ಪ್ರೇಮ ಮತ್ತು ಪ್ರೀತಿ ಬರಬೇಕು. ಆ ಪ್ರೀತಿ ಮತ್ತು ಪ್ರೇಮವಿಲ್ಲದ ಯಾವುದೇ ಆರಾಧನೆಗಳಿಗೂ ಇಲ್ಲಿ ಬೆಲೆ ಇಲ್ಲ. ಈ ಜಗತ್ತಿನಲ್ಲಿ ನೀವು ನೋಡಿ ಅತಿ ಹೆಚ್ಚು ಆರಾಧನೆ ಮಾಡಿದ ಈಮಾನಿನ ವಕ್ತಾರ ಅಶ್ರಫುಲ್ ಖಲ್ಕ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ನಂತರ ಯಾರು? ಸೈಯದನ ಅಬೂಬಕರ್ ಸಿದ್ದೀಕ್. ಒಂದನೇ ಖಲೀಫ ಯಾರು? ಸೈಯದನ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು. ಆ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ತನ್ನ ಜೀವನದ ಬಹುದೊಡ್ಡ ಪಾಲು ಅಲ್ಲಾಹನ ಆರಾಧನೆಗಾಗಿ ಸೀಮಿತಗೊಳಿಸಿದವರು.
ರಾತ್ರಿ ಎದ್ದು ಅಲ್ಲಾಹನಿಗೆ ತಹಜ್ಜುದ್ ನಮಾಜ್ ಮಾಡಿ ಅಲ್ಲಾಹನಲ್ಲಿ ಮೊರೆಯಿಟ್ಟಂತಹ ನಾಯಕರಾಗಿದ್ದರು ಸಯ್ಯದನ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು. ತತಜಾಫ ಜುನೂಬಹುಂ ಅನಿಲ್ ಮವಾಜಿ ಯದಉನ ರಬ್ಬಹುಂ ಖೌಫಂ ವತಮಅ ಎಂದು ಪವಿತ್ರ ಕುರ್ಆನಲ್ಲಿ ಮುಮಿನಿಗಳ ಬಗ್ಗೆ ವಿಶ್ವಾಸಿಗಳ ಬಗ್ಗೆ ಹೇಳಿದಂತ ಜಾಗದಲ್ಲಿ ಅವರು ರಾತ್ರಿಯ ನಿಶಬ್ದತೆಯಲ್ಲಿ ಜಗತ್ತಿನ ಜನರು ನಿದ್ರಾವಸ್ಥರಾಗಿರುವಾಗ ಅವರು ನಿದ್ರೆಯನ್ನು ಬಿಟ್ಟು ಅಲ್ಲಾಹನಲ್ಲಿ ಭಯ ಮತ್ತು ಆತಂಕದಿಂದ ಪ್ರತೀಕ್ಷೆಯಿಂದ ನಿರೀಕ್ಷೆಯಿಂದ ಅಲ್ಲಾಹನೊಂದಿಗೆ ಪ್ರಾರ್ಥಿಸುವವರು ಎಂದು ಹೇಳಿದಂತ ಅತೀ ದೊಡ್ಡ ಓರ್ವ ಭೂಮಿನಾಗಿದ್ದರು ಸಯ್ಯದನ ಅಬೂಬಕರ್ ಸಿದ್ದೀಕರಲ್ಲಿ ಅಲ್ಲಾಹು ಅನ್ಹು. ಅಬೂಬಕರ್ ಸಿದ್ದೀಕರಲ್ಲಿ ಅಲ್ಲಾಹುವನ್ನು ಇಬಾದತ್ ಮಾಡಿದ್ದಾರೆ, ನಮಾಜ್ ಮಾಡಿದ್ದಾರೆ, ಎಲ್ಲಾ ಕರ್ಮಗಳನ್ನು ಮಾಡಿದ್ದಾರೆ. ಅಗರ್ಭ ಶ್ರೀಮಂತರಾಗಿದ್ದರು ಒಂದು ಕಾಲದಲ್ಲಿ, ಮಕ್ಕಾದ ಅತೀ ದೊಡ್ಡ ಧನಿಕರಾಗಿದ್ದರು ಸಯ್ಯದನ ಅಬೂಬಕರ್ ಸಿದ್ದೀಕರಲ್ಲಿ ಅಲ್ಲಾಹು ಅನ್ಹು. ತನ್ನ ಸಂಪತ್ತೆಲ್ಲವನ್ನು ಪವಿತ್ರವಾದ ಇಸ್ಲಾಮಿಗೆ ಮೀಸಲಿಟ್ಟು ತನ್ನ ನಾಯಕರಾದಂತಹ ಅಶ್ರಫುಲ್ ಖಲ್ಕ್ ಮೊಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದಾಗ ಎಲ್ಲವನ್ನು ಖರ್ಚು ಮಾಡಿದಂತಹ ತನ್ನ ಸಂಪತ್ತನ್ನೇ ಪವಿತ್ರ ಇಸ್ಲಾಮಿಗೆ ದಾರಿ ಎರೆದಂತಹ ಓರ್ವ ಮಹಾನುಭಾವರಾಗಿದ್ದರು ಸಯ್ಯದನ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು. ಅವರ ಭಕ್ತಿಗೆ ಅವರ ಆರಾಧನೆಗಳಿಗೆ ಯಾವುದೇ ಕೊರತೆ ಇರಲಿಲ್ಲ. ಶ್ರಬುಲ್ ಕಲ್ಕ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಪ್ತ ಸ್ನೇಹಿತರಾಗಿ ಈ ಜಗತ್ತಿನಲ್ಲಿ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅವರ ಈಮಾನ್ ನೊಂದಿಗೆ ತುಲನೆ ಮಾಡಲು ಯಾರಿಗೂ ಸಾಧ್ಯವಿಲ್ಲ ಎಂದು ಹೇಳಲ್ಪಟ್ಟಂತಹ ಸಯ್ಯದನ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ನು ಪ್ರವಾದಿ ಪ್ರೇಮಿಯಾಗಿದ್ದರು. ಅಶ್ರಫುಲ್ ಕಲ್ಕ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಪ್ರೀತಿಸುತ್ತಿದ್ದರು, ಮಹಬ್ಬತ್ ಇತ್ತು. ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ನುವರ ಜೀವನದಲ್ಲಿ ಅವರ ಹೃದಯದಲ್ಲಿ ಪ್ರವಾದಿಗಳೊಂದಿಗೆ ಇರುವ ಪ್ರೇಮ ಪ್ರೀತಿ ಅಗಾಧವಾಗಿತ್ತು. ಆ ಪ್ರೀತಿ ಮತ್ತು ಪ್ರೇಮದಿಂದಲೇ ಹಾರ್ಸೌರ್ನಲ್ಲಿ ಹಾವಿನ ಕಡಿತವನ್ನು ಸಹಿಸಿಕೊಂಡರು. ನಮಗೆಲ್ಲರಿಗೂ ಚರಿತ್ರೆ ಗೊತ್ತಿದೆ. ಹಾವಿನ ಕಡಿತ ಸಹಿಸಿಕೊಂಡಿರುವುದು ತನ್ನ ನೇತಾರರಾದ ಮೊಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರೊಂದಿಗಿರುವ ಪ್ರೀತಿ ಮತ್ತು ಪ್ರೇಮ ಮಾತ್ರವಾಗಿತ್ತು. ಏಕೆಂದರೆ ನನ್ನ ತೊಡೆಯಲ್ಲಿ ನಿದ್ರಿಸುತ್ತಿರುವಂತಹ ನನ್ನ ನಾಯಕ ಅಶ್ರಫುಲ್ ಖಲ್ಕ್ ಮೊಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ನಿದ್ರೆಗೆ ಯಾವುದೇ ತೊಂದರೆ ಬರಬಾರದು. ಹಾವಿನ ಕಡಿತದಿಂದ ನಾನು ಸಾವಿಗೀಡಾದರೆ ನನ್ನ ಜೀವ ಹೋದರೆ ಅದು ತೊಂದರೆ ಇಲ್ಲ, ನನ್ನ ಜೀವಕ್ಕೆ ಇಲ್ಲಿ ಬೆಲೆ ಇಲ್ಲ. ನನ್ನ ನಾಯಕರಾದಂತಹ ಮೊಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ನಿದ್ರೆಯಾಗಿದೆ ದೊಡ್ಡದು. ಅವರ ನಿದ್ರೆಗೆ ತೊಂದರೆಯಾಗಬಾರದೆಂದು ಪರಿಗಣಿಸುತ್ತಾ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ನು ಹಾವಿನ ಕಡಿತಕ್ಕೊಳಗಾದರು. ಸಹಾಬಿಗಳ ನೀವು ಜೀವನ ಚರಿತ್ರೆ ನೀವು ತೆಗೆದು ನೋಡಿ. ಸಯ್ಯದನ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು, ಉಸ್ಮಾನ್ ಬಿನ್ ಅಫ್ಫಾನ್ ರಲಿಯಲ್ಲಾಹು ಅನ್ಹು, ಅಲಿ ಬಿನ್ ಅಬಿ ತಾಲಿಬ್ ರಲಿಯಲ್ಲಾಹು ಅನ್ಹು ಮುಂತಾದ ಅಗ್ರೇಸರ ಸಹಾಬಿಗಳ ಚರಿತ್ರೆಗಳನ್ನು ನೀವು ತೆಗೆದು ನೋಡಿದರೆ ಅವರ ಚರಿತ್ರೆಯಲ್ಲಿ ಅವರು ಇಬಾದತ್ತಿಗೆ ಎಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದರು ಅಷ್ಟೇ ಪ್ರಾಧಾನ್ಯತೆ ಅಶ್ರಫುಲ್ ಖಲ್ಕ್ ಮೊಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಪ್ರೀತಿಸಲು ಪ್ರೇಮಿಸಲು ಕೊಟ್ಟಿದ್ದರು. ಚರಿತ್ರೆ ನಮಗೆ ಹೇಳುವಂತಹ ಸತ್ಯವಾಗಿದೆ. ಬಹುಮಾನ್ಯರಾದ ಹುಬೈಬ್ ರಲಿಯಲ್ಲಾಹು ಅನ್ನು ಜೀವ ಕೊಟ್ಟರು, ಕತಾತ ರಲಿಯಲ್ಲಾಹು ಕಣ್ಣನ್ನು ಕೊಟ್ಟರು. ಚರಿತ್ರೆ ನಾವು ಕೇಳುತ್ತೇವೆ, ಯಾಕೆ ಈ ಕತಾತ ರಲಿಯಲ್ಲಾಹು ಕಣ್ಣನ್ನು ತನ್ನ ಸುಂದರವಾದ ಕಣ್ಣುಗಳನ್ನು ಯಾಕೆ ಕತಾತ ರಲಿಯಲ್ಲಾಹು ಬಲಿ ಕೊಟ್ಟರು? ನನ್ನ ನಾಯಕರಾದಂತಹ ಅಶ್ರಫುಲ್ ಖಲ್ಕ್ ಮೊಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಶರೀರದ ಒಂದೇ ಒಂದು ಭಾಗಕ್ಕೆ ಶತ್ರುಗಳ ಯಾವುದೇ ಹಾನಿ ಉಂಟಾಗಬಾರದು. ನನ್ನ ಜೀವ ಕಣ್ಣು ಜೀವನದ ಯಾವುದೇ ಅವಯವಗಳು ಯಾವುದೇ ಅಂಗಾಂಗಗಳು ಹೋದರೂ ಅದು ನನಗೆ ದೊಡ್ಡ ವಿಚಾರವೇ ಅಲ್ಲ ಎಂದು ಪ್ರಕಟಿಸುತ್ತಾ ಸ್ವಂತ ಕಣ್ಣನ್ನು ಬಲಿ ಕೊಟ್ಟಂತ ಕಥಾತರದಿಯಲ್ಲವರ ಚರಿತ್ರೆ ನಮಗೆ ಗೊತ್ತಿದೆ. ಸ್ವಹಾಬಿಗಳ ನಂತರ ಬಂದಂತಹ ತಾಬಿಗಳ ಚರಿತ್ರೆಗಳು ನಮಗೆ ಗೊತ್ತಿದೆ, ಅವುಲಿಯಾಗಳ ಚರಿತ್ರೆಗಳು ನಮಗೆ ಗೊತ್ತಿದೆ. ಎಲ್ಲಾ ಅವುಲಿಯಾಗಳು ಆಶಿಕಗಳಾಗಿದ್ದರು, ಪ್ರವಾದಿ ಪ್ರೇಮಿಗಳಾಗಿದ್ದರು. ಶೈಖುನ ಸುಲ್ತಾನುಲ್ ಆರಿಫೀನ್ ಅಹ್ಮದುಲ್ ಕಬೀರು ರಿಫಾಯಿ ಕದ್ದಸ್ ಅಲ್ಲಾಹು ಸಿರ್ರಹು
ಅತಿ ದೊಡ್ಡ ಪ್ರವಾದಿ ಪ್ರೇಮಿಯಾಗಿದ್ದರು. ಅವರ ಜೀವನದಲ್ಲಿ ಹಲವಾರು ಗೀತೆಗಳನ್ನು ಪದ್ಯಗಳನ್ನು ರಚಿಸಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಪ್ರಶಂಸೆಗಳನ್ನು, ಅವರ ಶ್ರೇಷ್ಠತೆಯನ್ನು, ಅವರ ಪಾವಿತ್ರತೆಯನ್ನು ಅವರ ಕೈಯಲ್ಲಿ ಅವರು ಪದ್ಯ ರೂಪದಲ್ಲಿ ರಚನೆ ಮಾಡಿದರು. ರಚನೆ ಮಾಡುತ್ತಾ ಪ್ರವಾದಿ ಪ್ರೇಮವನ್ನು ಉಕ್ಕಿ ಬರುವಂತಹ ಪ್ರವಾದಿ ಪ್ರೇಮವನ್ನು ಕಾವ್ಯವನ್ನು ಅವರು ಬರೆದರು, ಈ ಜಗತ್ತಿಗೆ ಹೇಳಿಕೊಟ್ಟರು. ಹುಮಾನ್ಯರಾದ ಸುಲ್ತಾನುಲ್ ಆರಿಫಿನ್ ಅಹ್ಮದುಲ್ ಕಬೀರ್ ರಿಫಾಯಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್, ಕೊನೆಗೆ ಪ್ರವಾದಿ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ರೌದಾ ಶರೀಫಿಗೆ ಬಂದು ಆ ರೌದಾ ಶರೀಫಿನಲ್ಲಿ ನಿಂತು ಹೇಳಿದರು, ಫಿ ಹಾಲತಿಲ್ ಬಂದಿರು ಈ ಕುಂತು ಉರುಸಿಲುಹಾ ತುಕಬ್ಬಿಲುಲ್ ಅಲ್ಲಾ ಅನ್ನಿ ವಹಿಯ ನಾಇಬತಿ ಫಹಾದಿಹಿ ನೌಬತುಲ್ ಅಶ್ಬಾಯಿ ಕದ್ ಹಜರತ್ ಫಮ್ದುದ್ ಯದೈಕ ಲಿಕೈ ತಹ್ಲಾ ಬಿಹಾ ಶಫತಿ. ಬಹುಮಾನ್ಯರಾದ ಸುಲ್ತಾನುಲ್ ಆರಿಫೀನ್ ಅಹ್ಮದುಲ್ ಕಬೀರ್ ರಿಫಾಯಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ಪವಿತ್ರವಾದಂತಹ ರೌದಾ ಶರೀಫಿನಲ್ಲಿ ಬಂದು ಪ್ರವಾದಿ ಪ್ರೇಮವನ್ನು ತನ್ನಲ್ಲಿ ಅಡಗಿದಂತಹ ಆ ಪ್ರವಾದಿ ಉಕ್ಕಿ ಬರುವ ಪ್ರವಾದಿ ಪ್ರೇಮವನ್ನು ಹೊರತೆಗೆಯುತ್ತಾ ತನ್ನ ನಾಯಕರಾದಂತಹ ಅಶ್ರಫುಲ್ ಖಲ್ಕ್ ಮೊಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರೊಂದಿಗೆ ಹೇಳಿದರು, ಓ ಪ್ರವಾದಿಗಳೇ, ಸಾವಿರಾರು ಕಿಲೋಮೀಟರ್ ದೂರ ಉಳ್ಳಂತಹ ಬಾಗ್ದಾದಿನಿಂದ ಪ್ರವಾದಿಗಳೇ ತಮಗೆ ನಾನು ಸಲಾಮನ್ನು, ಅಸ್ಸಲಾಮು ಅಲೈಕ ಯಾ ರಸೂಲಲ್ಲಾ ಎಂಬ ಸಲಾಮನ್ನು ನಾನು ಈ ಅಂತರಿಕ್ಷದಲ್ಲಿ ಹಾರುವಂತಹ ಗಾಳಿಗಳೊಂದಿಗೆ ನಾನು ಕಳುಹಿಸುತ್ತಾ ಇದ್ದೆ. ಇದೀಗ ಈ ವಿನೀತನಾದ ಅಹ್ಮದುಲ್ ಕಬೀರ್ ಅಹ್ಮದ್ ನಿಮ್ಮ ಪಾದ ಸ್ಪರ್ಶದಿಂದ ಅನುಗ್ರಹೀತವಾದ ತಮ್ಮ ಸನ್ನಿಧಾನಕ್ಕೆ ಬಂದಿದ್ದಾನೆ. ತಮ್ಮನ್ನು ಹರಸಿ, ನನ್ನನ್ನು ಹರಸಿಬಿಡಿ, ತಮ್ಮ ಪವಿತ್ರವಾದಂತಹ ಕೈಗಳನ್ನು ತನ್ನ ತಮ್ಮ ಕೈಯನ್ನು ತನ್ನ ಹಸ್ತವನ್ನು ನೀಡಿ ನನಗೊಮ್ಮೆ ಚುಂಬಿಸಲು, ಒಂದು ಮುತ್ತನ್ನು ನೀಡಲು ಅವಕಾಶ ಮಾಡಿಕೊಡಿ ಎಂದು ಹೇಳುತ್ತಾ ಕಣ್ಣೀರ್ಗರೆದಂತಹ ಸುಲ್ತಾನುಲ್ ಆರಿಫೀನ್ ಅಹ್ಮದುಲ್ ಕಬೀರ್ ರಿಫಾಯಿ ನಂತರ ಬಂದಂತಹ ಔಲಿಯಾಗಳು, ಎಲ್ಲ ಔಲಿಯಾಗಳು, ತಾಬಿಗಳು, ನಮ್ಮ ಕೇರಳದ ವಲಿಯಂಗೋಡು ಮರುಕಾದಿ ರಲಿಯಲ್ಲಾಹು ಅನ್ನು, ನಮಗೆ ಗೊತ್ತಿದೆ ಅಗಾಧವಾದಂತಹ ಪಾಂಡಿತ್ಯ, ಅದರೊಂದಿಗೆ ಪ್ರವಾದಿ ಪ್ರೇಮ ಅವರ ಜೀವನದ ಒಂದು ಅವಿಭಾಜ್ಯ ಘಟಕವಾಗಿತ್ತು. ಪ್ರವಾದಿ ಪ್ರೇಮ ಅವರ ಜೀವನದಲ್ಲಿ ಅಳವಡಿಸಿದಂತಹ ಓರ್ವ ಮಹಾನುಭಾವರಾಗಿದ್ದರು ಶೈಖುನಾ ವಲಿಯಂಗೋಡು ಮರುಕಾದಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್. ಇತ್ತೀಚೆಗೆ ನಮ್ಮಿಂದಗಳಿದ ಜಗತ್ತಿನ ಅತಿ ದೊಡ್ಡ ವಿದ್ವಾಂಸರಾಗಿದ್ದ ಶೈಖುನ ತಾಜುಲ್ ಉಲಮಾ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್, ಬಹುಮಾನ್ಯವಾದ ನೂರುಲ್ ಉಲಮಾ ಎಂಎ ಉಸ್ತಾದ್, ಅಲ್ಲಾಹು ಅವರ ಕಬ್ರನ್ನು ಸ್ವರ್ಗೀಯಗೊಳಿಸಲಿ, ಅವರಿಗೆ ಎಲ್ಲಾ ವಿಧ ಸ್ಥಾನಗಳನ್ನು ಅಲ್ಲಾಹು ಅವರಿಗೆ ಬೇಕಾದ ಸ್ಥಾನಗಳನ್ನು ನೀಡಿ ಅನುಗ್ರಹಿಸಲಿ. ಅವರ ಅನುಸ್ಮರಣೆಯ ಒಂದು ವೇದಿಕೆಯೂ ಆಗಿದೆ ಈ ಪವಿತ್ರವಾದಂತಹ ವೇದಿಕೆ. ಬಹುಮಾನ್ಯರಾದ ತಾಜುಲ್ ಉಲಮಾ ಮತ್ತು ನೂರುಲ್ ಉಲಮಾ ಅವರ ಜೀವನ ಶೈಲಿ ನೀವು ನೋಡಿ, ಅವರು ಆರಾಧನೆಗಳು ಮಾಡುವುದರೊಂದಿಗೆ ಬಹುಮಾನ್ಯ ತಾಜುಲ್ ಉಲಮಾರೊಂದಿಗೆ ಹತ್ತಿರವಾದ ನಿಕಟವಾದ ಸಂಪರ್ಕ ಇರುವಂತಹ ಈ ಮುಡಿಪು ಪ್ರದೇಶದವರಿಗೆ ನಾನು ಹೆಚ್ಚಾಗಿ ಹೇಳಬೇಕಾಗಿಲ್ಲ. ರಾತ್ರಿ ತಹಜ್ಜುದ್ಗೆದ್ದು ಫಜರ್ ನಮಾಜಿನ ತನಕ, ಫಜರ್ ನಮಾಜಿನ ನಂತರ ಕಿತಾಬುಗಳೊಂದಿಗೆ ತನ್ನ ಶಿಷ್ಯರಿಗೆ ಕಿತಾಬ್ ಹೇಳಿಕೊಡುತ್ತಾ ತನ್ನ ಜೀವನವನ್ನೇ ಇಬಾದತ್ತು ಮತ್ತು ಆರಾಧನೆಗಳಲ್ಲಿ ತಲ್ಲೀನಗೊಳಿಸಿದಂತಹ ಶೈಖುನ ತಾಜುಲ್ ಉಲಮಾ ಸೈಯದ್ ಅಬ್ದುಲ್ ರಹಮಾನ್ ಉಲ್ ಬುಖಾರಿ ಕದ್ದಸಲ್ಲಾಹು ಸಿರ್ರಹು ಅಜೀಜ್ ಅವರ ಕೊನೆಯ ದಿನಗಳಲ್ಲಿ ನಾನು ಇನ್ನು ವಫಾತ್ ಆಗುವ ದಿನಗಳು ಹತ್ತಿರವಾಗಿದೆ ಎಂದರಿತ ಕೂಡಲೇ ಬಹುಮಾನ್ಯರಾದ ತಾಜುಲ್ ಉಲಮಾ ತನ್ನ ಶಿಷ್ಯರನ್ನು ಮತ್ತು ಕುಟುಂಬಿಕರ ಮಕ್ಕಳನ್ನು ಕರೆಯುತ್ತಾ ಅವರವರಿಗೆ ವಸಿಯತ್ತು ಮಾಡಿರುವುದು, ನೀವು ನನಗೆ ಬುರುದ ಹೇಳಿಕೊಡಿ, ನನ್ನ ಹತ್ತಿರ ಕೂತು ನೀವು ಬುರುದ ಆಲಾಪನೆ ಮಾಡಿ ಎಂದು ಜಗತ್ತಿನ ಅತಿ ದೊಡ್ಡ ವಿದ್ವಾಂಸರಾಗಿದ್ದ 60 ವರ್ಷಗಳ ಕಾಲ ಈ ಕರಾವಳಿ ಪ್ರದೇಶಕ್ಕೆ ಧಾರ್ಮಿಕವಾದಂತಹ ಎಲ್ಲ ನಾಯಕತ್ವ ಕೊಟ್ಟಂತಹ ಬಹುಮಾನ್ಯರಾದ ತಾಜುಲ್ ಉಲಮಾ ಸೈಯದ್ ಅಬ್ದುಲ್ ರಹಮಾನ್ ಉಲ್ ಬುಖಾರಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ಹೇಳಿದ್ದರೆ ನನ್ನ ಪ್ರೀತಿಯ ಸಹೋದರ ಬುರ್ದಾಗೆ ತುಂಬಾ ಶ್ರೇಷ್ಠತೆ ಇದೆ, ಪಾವಿತ್ರತೆ ಇದೆ. ನನ್ನ ಕೊನೆಯುಸಿರೆಳೆಯುವಾಗ, ನಾನು ವಫಾತಿಗೆ ಹತ್ತಿರವಾಗುವಾಗಲೂ
ನನಗೆ ಬುರ್ದಾ ನನ್ನ ಹತ್ರ ಕೂತ್ಕೊಂಡು ನೀವು ಆಲಾಪನೆ ಮಾಡಿ ಎಂದು ಬಹುಮಾನ್ಯರಾದ ತಾಜುಲ್ ಉಲಮಾರ್ ಅವರು ನಮಗೆ ಹೇಳಿಕೊಟ್ಟರು. ಒಟ್ಟಿನಲ್ಲಿ ತಾಜುಲ್ ಉಲಮಾರ್ ಅವರು, ಅದಕ್ಕಿಂತ ಮುಂಚಿರುವ ತಾಜುಲ್ ಉಲಮಾರ್ ಅವರ ಉಸ್ತಾದರುಗಳು, ಮಶಾಯಿಖುಗಳು, ತಾಬೀಗಳು, ಔಲಿಯಾಗಳು, ಎಲ್ಲಾ ಸಹಾಬಿಗಳು ಅಶ್ರಫುಲ್ ಖಲ್ಕ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಪ್ರೀತಿಸಲು ಪ್ರೇಮಿಸಲು, ಅವರು ಪ್ರೇಮಿಸಿದರು ಪ್ರೀತಿಸಿದರು ಅದರೊಂದಿಗೆ ನಮಗೆ ಪ್ರೇಮಿಸಲು ಕಲಿಸಿಕೊಟ್ಟರು. ಅದಾಗಿದೆ ಇಲ್ಲಿ ನಡೆಯಲಿಕ್ಕಿರುವುದು ಬುರ್ದ. ತುಂಬಾ ಶ್ರೇಷ್ಠವಾದಂತಹ ಕಾವ್ಯವಾಗಿದೆ. ಅದು ಬರೇ ನಮ್ಮ ಜೀ ಭೌತಿಕವಾದಂತಹ ಒಂದು ಕಾರ್ಯಕ್ರಮ ನಡೆಸಲಿಕ್ಕಿರುವ ವಿಚಾರ ಮಾತ್ರವಲ್ಲ, ನಮ್ಮ ಪಾರತ್ರಿಕ ಮೋಕ್ಷಕ್ಕಿರುವಂತಹ ಒಂದು ನಿಧಾನವಾಗಿದೆ ಪವಿತ್ರವಾದಂತಹ ಬುರ್ದ. ಆ ಬುರ್ದ ಮಜಲಿಸನ್ನು ಆಸ್ವಾದಿಸುವಂತಹ, ಆ ಬುರ್ದಾ ಮಜ್ಲಿಸಿನ ಆಲಾಪ ನಡೆಯುವಂತಹ ಈ ಕಾರ್ಯಕ್ರಮ ಅಲ್ಹಮ್ದುಲಿಲ್ಲಾ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವಂತಹ ಮುಡಿಪು ಶಾಖೆ ಹಮ್ಮಿಕೊಂಡಿದೆ. ಎಸ್ಎಸ್ಎಫ್ನ ಕಾರ್ಯಕರ್ತರಿಗೆ ಇಲ್ಲಿ ಮಾಡಲಿಕ್ಕಿರುವುದಂತ ವಿಚಾರಗಳು ಮಾತ್ರ. ಏಕೆಂದರೆ ನೀವು ನೋಡಿ, ಜಗತ್ತಿನಲ್ಲಿ ಎಷ್ಟೋ ಸಂಘಟನೆಗಳಿವೆ, ಎಷ್ಟೋ ಸಂಸ್ಥೆಗಳಿವೆ, ಎಲ್ಲ ಒಳ್ಳೆ ಸಂಸ್ಥೆಗಳು ಒಳ್ಳೆಯ ಕೆಲಸಗಳನ್ನು ಮಾಡುವ ಯಾವ ಸಂಘಟನೆಗಳು ಅದು ಒಳ್ಳೆಯದೇ. ನಾವು ಯಾವ ಸಂಘಟನೆಯ ವಿರೋಧಿಗಳಲ್ಲ. ಸಮಾಜಕ್ಕೆ ಸಮುದಾಯಕ್ಕೆ ಒಳಿತನ್ನು ಹೇಳಿಕೊಡುವಂತಹ, ಒಳ್ಳೆಯದನ್ನು ಕಲಿಸಿಕೊಡುವಂತಹ ಯಾವ ಸಂಘಟನೆ ಇದ್ದರೂ ಅದನ್ನು ಎಸ್ಎಸ್ಎಫ್ ವಿರೋಧಿಸುವುದಿಲ್ಲ. ಯಾರೊಂದಿಗೂ ವಿರೋಧ ಕಟ್ಟಿಕೊಳ್ಳಲು ಎಸ್ಎಸ್ಎಫ್ ತಯಾರಿಲ್ಲ. ಎಲ್ಲರೊಂದಿಗೂ ಸೌಹಾರ್ದತೆಯಿಂದ ಜೀವನ ನಡೆಸುತ್ತಾ ಅದರೊಂದಿಗೆ ಈ ಜಗತ್ತಿನಲ್ಲಿ ಪವಿತ್ರವಾದಂತಹ ನೈಜವಾದ ಇಸ್ಲಾಂ ಅಹ್ಲು ಸುನ್ನಾ ವಲ್ ಜಮಾಅ ಅದರ ಆದರ್ಶ, ಅದರ ಆ ಸಂದೇಶವನ್ನು ಹೇಳಿಕೊಡಲು ನಾವು ಯಾವತ್ತೂ ಹಿಂಜರಿಯುವುದೂ ಇಲ್ಲ. ಎಲ್ಲಾ ಸಂದರ್ಭದಲ್ಲೂ ತಾಜುಲ್ ಉಲಮಾ ಕೊಟ್ಟಂತಹ ಸುನ್ನತಿ ಜಮಾ, ಬಹುಮಾನ್ಯರಾದ ನೂರುಲ್ ಉಲಮಾ ಕೊಟ್ಟಂತಹ ಸುನ್ನತಿ ಜಮಾ, ಬಹುಮಾನ್ಯರಾದ ಸುಲ್ತಾನುಲ್ ಆರಿಫೀನ್ ಅಹ್ಮದುಲ್ ಕಬೀರ್ ಹೇಳ್ಕೊಟ್ಟಂತಹ ಸುನ್ನತಿ ಜಮಾ, ಅಬೂಬಕರ್ ಸದೀಕ್ ರಲಿಯಲ್ಲಾಹುವನ್ನು ಕಲಿಸಿಕೊಟ್ಟಂತಹ ಸುನ್ನತಿ ಜಮಾ, ಅಶ್ರಫುಲ್ ಖಲ್ಕ್ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಕಲಿಸಿಕೊಟ್ಟಂತಹ ಆ ಸಿದ್ಧಾಂತ, ಆ ಒಂದು ಆದರ್ಶವನ್ನು ನಾವು ಎಲ್ಲಾ ಕಡೆಯಲ್ಲೂ ಹೇಳುತ್ತೇವೆ. ಆ ಹೇಳುವಾಗ ಯಾರನ್ನು ನಾವು ಆ ಹಿಂಗಿಸುವಂತಹ, ಯಾರನ್ನು ಹೀಗಳೆಯುವಂತಹ ಕೆಲಸವೂ ನಾವು ಮಾಡುತ್ತಾಯಿಲ್ಲ. ನಾವು ಸುನ್ನತಿ ಜಮಾತನ್ನು ಹೇಳಿಕೊಡುತ್ತೇವೆ. ಅಹ್ಲು ಸುನ್ನಾ ವಲ್ ಜಮಾ ಅದು ನೈಜ ಇಸ್ಲಾಂ ಆಗಿದೆ, ಅದು ನೈಜ ಸುನ್ನತಿ ಜಮಾ ಇಸ್ಲಾಂ. ಆದ್ದರಿಂದ ಆ ಇಸ್ಲಾಮಿನ ಸಂದೇಶವನ್ನು ಹೇಳಿಕೊಡಬೇಕಾಗಿರುವುದು ನಮ್ಮ ಜವಾಬ್ದಾರಿಯಾಗಿದೆ. ಆ ಜವಾಬ್ದಾರಿಯನ್ನು ಇಲ್ಲಿನ ಎಸ್ಒಎಸ್ ಎಸ್ಎಸ್ಎಫ್ ಮುಂತಾದ ಸುನ್ನಿ ಸಂಘಟನೆಗಳು ಮಾಡುತ್ತಾ ಇದೆ. ಆ ಮಾಡಿದ್ದರಿಂದಲೇ ಇವತ್ತು ನೋಡಿ ಎಷ್ಟೋ ಸಂಘಟನೆಗಳಿವೆ. ಮೌಲಿದಾಚರಣೆ ಎಂದು ಹೇಳುವಾಗ ಅದು ಅಷ್ಟು ಅತ್ಯಗತ್ಯವಲ್ಲ ಎಂದು ಹೇಳ್ತಾರೆ. ಬುರ್ದಾ ಮಜಲಿಸ್ ಎಂದು ಹೇಳುವಾಗ ಅದೆಲ್ಲ ಅಷ್ಟು ಅತ್ಯಗತ್ಯ ವಿಚಾರವಲ್ಲ, ಮತ್ತೇನು ಮಾಡಬೇಕು? ಹೆಣ್ಮಕ್ಕಳಿಗೆ ಮದುವೆ ಮಾಡಿಸಿಕೊಡಬೇಕು, ಬಡ ಜನರಿಗೆ ಮನೆ ಕಟ್ಟಿಕೊಡಬೇಕು, ಸುನ್ನತ್ ಕಾರ್ಯಕ್ರಮ ಮಾಡಬೇಕು, ಅದೇ ಪ್ರಕಾರ ಇನ್ನಿತರ ಚಾರಿಟಿ ವರ್ಕ್ಗಳನ್ನು ಮಾಡಬೇಕು, ಅದು ಮಾಡಿದರೆ ಸಾಕು ಎಂದು ಹೇಳುವ ಸಂಘಟನೆಗಳೊಂದಿಗೆ ನನಗೆ ಹೇಳಲಿಕ್ಕಿರುವುದು ಅಹ್ಲು ಸುನ್ನತ್ ವಲ್ ಜಮಾಅತಿನ ಸಂಘಟನೆಗಳಾದಂತಹ ಎಸ್ಎಸ್ಎಫ್ ಮತ್ತು ಎಸ್ಒಎಸ್ ಆ ವಿಚಾರಗಳೆಲ್ಲವನ್ನೂ ಮಾಡುತ್ತಾ ಇದೆ. ಏಕೆಂದರೆ ಇಲ್ಲಿ ಚಾರಿಟಿ ವರ್ಕ್ಗಳು ಬಡ ಜನರನ್ನು, ಅವರ ಬಡತನದ ಬೇಗೆಯಲ್ಲಿ ಬೇಯುತ್ತಿರುವವರನ್ನು ಸಂತೈಸಬೇಕೆಂದು ಹೇಳಿಕೊಟ್ಟಂತಹ ಓರ್ವ ನಾಯಕರಾಗಿದ್ದಾರೆ ಅಶ್ರಫುಲ್ ಖಲ್ಕ್ ಮುಹಮ್ಮದುರ್ ರಸೂಲುಲ್ಲಾಹಿ. ಬಡ ಹೆಣ್ಮಕ್ಕಳ ಮದುವೆ ಮಾಡಬೇಕೆಂದು, ವರದಕ್ಷಿಣೆ ರಹಿತವಾದಂತಹ ಮದುವೆಯಾಗಬೇಕೆಂದು, ಆ ಹೆಣ್ಮಕ್ಕ ಮಗುವಿನ ಆ ಮದುವೆಗೆ ಸಹಾಯಹಸ್ತ ನೀಡಬೇಕೆಂದು ಹೇಳಿಕೊಟ್ಟಂತಹ ನಾಯಕರಾಗಿದ್ದಾರೆ ಅಶ್ರಫುಲ್ ಖಲ್ಕ್ ಮುಹಮ್ಮದುರ್ ರಸೂಲುಲ್ಲಾಹಿ. ಇಲ್ಲಿ ಯಾವುದೇ ಸೂರಿಲ್ಲದೆ, ಬಡ ಜನರು ಮನೆ ಇಲ್ಲದೆ ಆತಂಕ ಎದುರಿಸುತ್ತಿರುವಂತಹ ಸಂದರ್ಭದಲ್ಲಿ ಆ ಬಡ ಜನತೆಗೆ ಮನೆ ಮಾಡಿಕೊಟ್ಟು ಆ ಬಡ ಜನತೆಯ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಿ, ಶಿಕ್ಷಣವನ್ನು ನೀಡಿ ಎಂದು ಹೇಳಿಕೊಟ್ಟಂತಹ ಮಹಾನುಭಾವರಾಗಿದ್ದಾರೆ ಅಶ್ರಫುಲ್ ಖಲ್ಕ್ ಮುಹಮ್ಮದುರ್ ರಸೂಲುಲ್ಲಾಹ್. ಆ ನಾಯಕ ಹೇಳಿಕೊಟ್ಟ ಅಂತ ಆದರ್ಶ ಮಾಡುವುದರಲ್ಲಿ ನಾವಿದ್ದೇವೆ. ಮತ್ತೆ ಆ ನಾಯಕರನ್ನು ಸ್ಮರಿಸುವಂತಹ, ಆ ನಾಯಕರನ್ನು ಪ್ರಶಂಸಿಸುವಂತಹ ಕಾರ್ಯಕ್ರಮಗಳು ಅದು ಬೇಡ ಎಂದು ಹೇಳುವಂತಹ ಕೆಲವು ಸಂಘಟನೆಗಳಿವೆ. ನನ್ನ ಪ್ರೀತಿಯ ಸಹೋದರರೇ, ಈ ಸಂದರ್ಭದಲ್ಲಾಗಿದೆ ಎಸ್ಎಸ್ಎಫ್ ಇಲ್ಲಿ ತನ್ನ ಪ್ರತ್ಯೇಕವಾದಂತಹ
ಕಾರ್ಯಕ್ರಮಗಳ ಅಡಿಯಲ್ಲಿ ಅಹ್ಲು ಸುನ್ನತ್ ವಲ್ ಜಮಾಅತ್ಗೆ ನಮ್ಮ ಕಾರ್ಯಕರ್ತರನ್ನು ಹಾಗೂ ವಿದ್ಯಾರ್ಥಿ ಯುವಜನತೆಯನ್ನು ಕೈಬೀಸಿ ಕರೆಯುತ್ತಾ ಇರೋದು. ನಾವಿಲ್ಲಿ ಚಾರಿಟಿ ವರ್ಕ್ಗಳು ಮಾಡಬೇಕು, ಅದರೊಂದಿಗೆ ಈ ಚಾರಿಟಿ ವರ್ಕ್ಗಳು, ಈ ನಮಾಜ್, ಇನ್ನಿತರ ಎಲ್ಲ ಆರಾಧನೆಗಳಿಗೂ ಮಿಗಿಲಾದಂತಹ ಒಂದು ವಿಚಾರದಲ್ಲಿ ನಾವು ತಪ್ಪಿ ಹೋಗಿದ್ದೇವೆ. ನಮಗೆ ಹೇಳಿಕೊಡಲು ಇಲ್ಲಿ ಸಂಘಟನೆಗಳಿಲ್ಲ, ಇಲ್ಲಿ ನಾಯಕರಿಲ್ಲ. ನಮಗೆ ಹೇಳಿಕೊಡಬೇಕಾದಂತಹ ಒಂದು ಸತ್ಯವನ್ನು ಮರೆಮಾಚುತ್ತಾ ಇದ್ದಾರೆ. ನಮಗೆ ಈ ಜಗತ್ತಿನಲ್ಲಿ ಜೀವನ ನಡೆಸಬೇಕಾದಂತಹ ಎಲ್ಲ ವಿಚಾರಗಳನ್ನು ಹೇಳಿಕೊಡುತ್ತಾ ಇಲ್ಲಿನ ಬಡ ಬಗ್ಗರಿಗೆ, ಇಲ್ಲಿನ ದೀನ ದಲಿತರಿಗೆ ಆಶ್ರಯವನ್ನು ನೀಡಬೇಕೆಂದು ಹೇಳಿಕೊಟ್ಟಂತಹ ಜಗದ್ವಿಖ್ಯಾತ ಜಗತ್ತಿನ ಅತಿ ಶ್ರೇಷ್ಠ ನಾಯಕರಾಗಿದ್ದಂತಹ ಹಬೀಬು ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪ್ರೀತಿ ಪ್ರೇಮವನ್ನು ಕಲಿಸಿಕೊಡಬೇಕಾಗಿದೆ. ಆ ಪ್ರೀತಿ ಮತ್ತು ಪ್ರೇಮವಿಲ್ಲದಿದ್ದರೆ ನಾವು ಈ ಜಗತ್ತಿನಲ್ಲಿ ಏನು ಮಾಡಿ ಏನು ಪ್ರಯೋಜನವಿಲ್ಲ. ಪಾರತ್ರಿಕವಾದಂತಹ ಮೋಕ್ಷ, ಪವಿತ್ರವಾದಂತಹ ಅಶ್ರಫುಲ್ ಖಲ್ಕು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಉದ್ಘಾಟನೆ ಮಾಡಲಿರುವ ಆ ಸುಖಲೋಕ ಸ್ವರ್ಗ ನಮಗೆ ಸಿಗಬೇಕಾದರೆ ಆ ಪ್ರವಾದಿ ಪ್ರೇಮ ಪ್ರೀತಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸಬೇಕು, ನಮ್ಮ ಮಕ್ಕಳಿಗೆ ಕಲಿಸಿಕೊಡಬೇಕು. ಅದರೊಂದಿಗೆ ಚಾರಿಟಿ ವರ್ಕ್ಗಳನ್ನು ಮಾಡೋಣ. ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್, ನೀವು ನೋಡಿ ಬಹುಮಾನ್ಯರಾದ ಶೇಖುನ ಕಮರುಲ್ ಉಲಮಾ ಎಪಿ ಉಸ್ತಾದ್ ಅವರ ಸಾರಥ್ಯದಲ್ಲಿ ಕಳೆದ ಕೆಲವು ತಿಂಗಳುಗಳ ಹಿಂದೆ ನಡೆದಂತಹ ಐತಿಹಾಸಿಕವಾದಂತಹ ಕರ್ನಾಟಕ ಯಾತ್ರೆ, ಆ ಕರ್ನಾಟಕ ಯಾತ್ರೆ ಯಾಕೆ ಬಹುಮಾನ್ಯರಾದ ಕಮರುಲ್ ಉಲಮಾರಿಂದ ನಾವು ಮಾಡಿಸಿದ್ದು ಎಂದು ಹಲವರಿಗೂ ಗೊತ್ತಿಲ್ಲ, ಇಲ್ಲೂ ಗೊತ್ತಿಲ್ಲ. ಕೆಲವರು ಹೇಳುತ್ತಾರೆ ಒಂದು ಯಾತ್ರೆ ಮಾಡಿದ್ದಾರೆ, ಏನದರಲ್ಲಿ ಪ್ರಯೋಜನ? ಕೋಟ್ಯಾಂತರ ರೂಪಾಯಿಗಳು ಖರ್ಚು ಮಾಡಿ ಒಂದು ಯಾತ್ರೆ ಮಾಡಿದ್ದಾರೆ, ಏನು ಪ್ರಯೋಜನ ಅಂತ. ಆ ಪ್ರಯೋಜನ ಗೊತ್ತಾಗಬೇಕಾದರೆ ಉತ್ತರ ಕರ್ನಾಟಕದ, ಮಧ್ಯ ಕರ್ನಾಟಕದ, ಮಹಾರಾಷ್ಟ್ರ ಕರ್ನಾಟಕದ, ಹೈದರಾಬಾದ್ ಕರ್ನಾಟಕದ ವಿವಿಧ ಜಿಲ್ಲೆಗಳಿಗೆ ಭೇಟಿ ನೀಡಬೇಕು. ಅಲ್ಲಿ ಆ ಕರ್ನಾಟಕ ಯಾತ್ರೆಯ ನಂತರ ನಡೆಯುತ್ತಿರುವಂತಹ ಶೈಕ್ಷಣಿಕ ಕ್ರಾಂತಿಯ ಬಗ್ಗೆ ನೀವು ಗಮನ ಕೊಡಬೇಕು. ಅಲ್ಲೆಲ್ಲೂ ಹೋಗುವುದಿಲ್ಲ, ಇಲ್ಲೇ ಮಂಗಳೂರನ್ನೇ ಕರ್ನಾಟಕ ಎಂದು ಭಾವಿಸಿದ ಕೆಲವು ವ್ಯಕ್ತಿಗಳಿದ್ದಾರೆ. ಅವರಿಗೆ ಕರ್ನಾಟಕ ಅಂತ ಹೇಳಿದ್ರೆ ಮಂಗಳೂರು ಮಾತ್ರ, ಇಲ್ಲಿ ಕೂತ್ಕೊಂಡೇನಾದ್ರೂ ಬರೆಯುದು, ಇಲ್ಲಿ ಕೂತ್ಕೊಂಡೇನಾದ್ರೂ ಹೇಳುವಂತ ಕೆಲವು ವ್ಯಕ್ತಿಗಳಿದ್ದಾರೆ. ನಾನು ಯಾರನ್ನು ಟೀಕಿಸ್ತಾ ಇಲ್ಲ, ದಯವಿಟ್ಟು ಕರ್ನಾಟಕ ಯಾತ್ರೆ, ಅದಕ್ಕಿಂತ ಮುಂಚಿತವಾಗಿ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಕಳೆದ 8 ವರ್ಷಗಳಿಂದ ಉತ್ತರ ಕರ್ನಾಟಕದ, ಮಧ್ಯ ಕರ್ನಾಟಕದ ಇಸ್ಲಾಂ ಏನೆಂದು ಗೊತ್ತಿಲ್ಲದಂತ, ಇಸ್ಲಾಮಿನ ಪ್ರಾಥಮಿಕ ಪಾಠ ಗೊತ್ತಿಲ್ಲದಂತ ಹಲವಾರು ಮುಸ್ಲಿಂ ಸಹೋದರರಿಗೆ ಇಸ್ಲಾಮಿನ ಚಟುವಟಿಕೆಗಳಲ್ಲಿ ನಿರತರಾದಂತಹ 100 ವಿದ್ವಾಂಸರು ಎಸ್ಎಸ್ಎಫ್ ಅಧೀನದಲ್ಲಿ ಕಾರ್ಯಾಚರಿಸುತ್ತಾ ಇದ್ದಾರೆ. ಪರಿಸುಮಾರು 1 ತಿಂಗಳಿಗೆ 2 ಲಕ್ಷ ರೂಪಾಯಿಯನ್ನು ನಾವು ಖರ್ಚು ಮಾಡುತ್ತಾ ಇದ್ದೇವೆ ಬರೇ ಉತ್ತರ ಕರ್ನಾಟಕದ ದಾವಾ ಚಟುವಟಿಕೆಗಳಿಗೆ ಮಾತ್ರ. ಅದಕ್ಕೆ ಪರ್ಮನೆಂಟ್ ಆಗಿ 15 ವಿದ್ವಾಂಸರು ಅಲ್ಲಿ ಕೆಲಸ ಮಾಡುತ್ತಾ ಇದ್ದಾರೆ. ಶೇಖುನ ಕಬರುಲ್ ಉಲಮಾ ಎಪಿ ಉಸ್ತಾದರೊಂದಿಗೆ ನಾವು ಹೇಳಿದೆವು, ಎಪಿ ಉಸ್ತಾದರೆ ನೀವೊಮ್ಮೆ ಆ ಕರ್ನಾಟಕ, ಉತ್ತರ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕ ನೋಡಬೇಕು. ಅಲ್ಲಿ ಇಸ್ಲಾಮ್ ಏನೊಂದು ಗೊತ್ತಿಲ್ಲದವರಿಗೆ ಅಲ್ಲಿ ಮಸೀದಿಗಳು ಬರಬೇಕು, ಮದರಸಗಳು ಬರಬೇಕು, ಇಂಗ್ಲಿಷ್ ಮೀಡಿಯಂ ಸ್ಕೂಲುಗಳು ಬರಬೇಕೆಂದು ಹೇಳಿದಾಗ ಎಪಿ ಉಸ್ತಾದರ ಕರ್ನಾಟಕ ಯಾತ್ರೆ ನಡೆಸಲಾಯಿತು. ಅಲ್ಹಮ್ದುಲಿಲ್ಲಾಹ್, ಇವತ್ತು ನೀವು ನೋಡಿ ಉತ್ತರ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕದಲ್ಲಿ ಹಲವಾರು ವಿದ್ಯಾಸಂಸ್ಥೆಗಳಿಗೆ ನಾವು ಶಿಲಾನ್ಯಾಸ ಮಾಡಿದ್ದೇವೆ. ಏಪ್ರಿಲ್ ಕೊನೆಯ ತಿಂಗಳಲ್ಲಿ ಹುಬ್ಳಿ, ನಮ್ಮ ಕರ್ನಾಟಕದ ವಾಣಿಜ್ಯ ನಗರಿಯಾದಂತಹ ಹುಬ್ಳಿಯಲ್ಲಿ ಇನ್ಶಾ ಅಲ್ಲಾ ಒಂದು ದೊಡ್ಡ ಸುನ್ನಿ ಆಸ್ಥಾನವಾದ ಅದರ ಸಂಕುಸ್ಥಾಪನೆಯು ಇನ್ಶಾ ಅಲ್ಲಾ ಹುಬ್ಳಿಯಲ್ಲಿ ನಡೆಯಲಿದೆ. ಬಿಜಾಪುರ್, ಗುಲ್ಬರ್ಗಾ, ಅದೇ ಪ್ರಕಾರ ಬಾಗಲಕೋಟ್ ಮತ್ತು ಗದಗ ಡಿಸ್ಟಿಕ್ನ ಹಲವಾರು ಕಡೆಗಳಲ್ಲಿ ಮಸೀದಿಗಳು ಮದರಸೆಗಳಿಗೂ ಶಿಲಾನ್ಯಾಸ ಮಾಡಲಾಗಿದೆ. ಇನ್ಶಾ ಅಲ್ಲಾ 25 ನಾಲೆಜ್ ವಿಲೇಜ್ಗಳನ್ನು ಮಾಡುವಂತಹ ಪ್ರಯತ್ನದಲ್ಲಿ ನಾವಿದ್ದೇವೆ. ನೀವೆಲ್ಲರೂ ದುಆ ಮಾಡಿ ಎಂದು ಹೇಳುತ್ತಾ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಗೆ ಇಲ್ಲಿ ಹಲವಾರು ಕಾರ್ಯಕ್ರಮಗಳಿವೆ ಮಾಡಲು. ಬರೇ ಮಂಗಳೂರು ಮಾತ್ರವಲ್ಲ, ಇಡೀ ಕರ್ನಾಟಕದ ಮುಸಲ್ಮಾನರಿಗೆ ನಾಯಕತ್ವ ಕೊಡುವಂತಹ, ಅವರಿಗೆ ಬೇಕಾದಂತಹ ಕೆಲಸಗಳನ್ನು ಮಾಡಬೇಕಾದಂತಹ ದೊಡ್ಡ ಜವಾಬ್ದಾರಿ ಎಸ್ಎಸ್ಎಫ್ನ ಕಾರ್ಯಕರ್ತರಿಗಿದೆ. ಆದ್ದರಿಂದ ಯಾರಾದರೂ ಕೆಲವರು ನಮ್ಮ ವಿರುದ್ಧ ಅಥವಾ ಎಸ್ಎಸ್ಎಫ್ನ ವಿರುದ್ಧ, ನಮ್ಮ ನಾಯಕರ ವಿರುದ್ಧ ಏನಾದರೂ ಮಾತನ್ನಾಡಿದರೆ ನೀವು ಯಾವತ್ತೂ ಅದಕ್ಕೆ ಪ್ರತಿಕ್ರಿಯಿಸಲು ಹೋಗಬಾರದು, ಯಾವತ್ತೂ ಉತ್ತರಿಸಬಾರದು. ಯಾಕೆಂದರೆ ನಾವು ಅವರಿಗೆ ಉತ್ತರಿಸಬೇಕಾದವರಲ್ಲ. ನಮಗೆ ಕೆಲಸಗಳು, ಹಲವಾರು ಕೆಲಸಗಳು ನಮ್ಮ ಮುಂದಿದೆ. ಆ ಕೆಲಸಗಳು, ಈ ಸಮಾಜ ನಮ್ಮಿಂದ ಹಲವಾರು ವಿಚಾರಗಳು ನಮ್ಮನ್ನು ನಿರೀಕ್ಷಿಸ್ತಾ ಇದ್ದೆ. ಆ ನಿರೀಕ್ಷೆಗೆ ಅನುಗುಣವಾಗಿ
ಈ ಸಮಾಜದ ಬಡವರ, ಈ ಸಮಾಜದಲ್ಲಿ ಇಸ್ಲಾಂ ಏನೆಂದು ಗೊತ್ತಿಲ್ಲದವರಿಗೆ ಇಸ್ಲಾಂ ಕಲಿಸುವಂತ ಮಹತ್ತರವಾದಂತಹ ಜವಾಬ್ದಾರಿ ನಮ್ಮ ಮುಂದಿದೆ. ಆದ್ದರಿಂದ ಯಾರನ್ನು ಟೀಕಿಸುವ, ನಿಂದಿಸುವ ಅಥವಾ ನಿಂದಿಸುವ ಅಸಭ್ಯ ಹೇಳುವವರ ವಿರುದ್ಧ ಮಾತನಾಡಲು ನಮಗೆ ಸಮಯವಿಲ್ಲ. ಯಾರು ಆ ಕಡೆಗೆ ಗಮನ ಕೊಡಬಾರದು, ಯಾಕೆಂದರೆ ನಾವು ಸಿರಾತುಲ್ ಮುಸ್ತಕೀಮ್ ಅಲ್ಲಿ ಹೋಗುತ್ತಾ ಇದ್ದೇವೆ. ಆ ಸಿರಾತುಲ್ ಮುಸ್ತಕೀಮ್ ಅಲ್ಲಿ ಹೋಗುವಾಗ ನಮ್ಮ ಗುರಿ ಒಂದು ಮಾತ್ರ, ಪವಿತ್ರವಾದಂತಹ ಸುಖಲೋಕ ಸ್ವರ್ಗ. ಆ ಸ್ವರ್ಗದ ಗುರಿ ಮುಟ್ಟುವ ತನಕ ನಾವು ಬಲ ಎಡದಲ್ಲಿ ಬರುವಂತಹ ಆಕ್ರೋಶಗಳಿಗೆ, ದ್ವೇಷಗಳಿಗೆ ಅಥವಾ ಶತ್ರುತ್ವಗಳಿಗೆ ಯಾವತ್ತೂ ನಾವು ಕಿವಿಗೊಡಬಾರದು. ಯಾರು ಅಸಭ್ಯ ಹೇಳಲಿ, ಯಾರು ನಿಂದಿಸಲಿ, ಅದು ನಮಗೆ ತೊಂದರೆ ಇಲ್ಲ. ನಮಗೆ ಗೊತ್ತಿರಬೇಕು, ಚೀಫ್ನ ತಾಜುಲ್ ಉಲಮಾ ಸೈಯದ್ ಅಬ್ದುಲ್ ರಹ್ಮಾನ್ ಉಲ್ ಬುಖಾರಿ 60 ವರ್ಷ ಇಲ್ಲಿ ಜೀವನ ನಡೆಸಿದರು. ಮಾನ್ಯರಾದ ತಾಜುಲ್ ಉಲಮಾರವರು ತನ್ನ 60 ವರ್ಷಗಳ ಈ ಕರಾವಳಿ ಪ್ರದೇಶದ ಜೀವನದಲ್ಲಿ ಅವರ ಜೀವನ ಕ್ರಮ ನಾವು ನೋಡಿದ್ದೇವೆ. ಬಹುಮಾನ್ಯರಾದ ಬೇಕಲ್ ಉಸ್ತಾದರವರ ಆ ಜೀವನ ಕ್ರಮ ನಾವು ನೋಡುತ್ತಾ ಇದ್ದೇವೆ. ಬಹುಮಾನ್ಯರಾದ ಶೈಖುನ ಕಮರುಲ್ ಉಲಮಾ ಎಪಿ ಉಸ್ತಾದರ ಜೀವನ ಕ್ರಮ, ಯಾವತ್ತೂ ಎಪಿ ಉಸ್ತಾದರು ಯಾರ ವಿರುದ್ಧವೂ ಮಾತನಾಡುವುದಿಲ್ಲ. ಯಾರ ವಿರುದ್ಧವೂ ನಿಂದನೆ ಮಾಡಿದಂತಹ ಶತ್ರುಗಳು ಮುಂದೆ ಬಂದರು ಅವರಿಂದ ಪ್ರೀತಿಯಿಂದ ಮುಗುಳ್ನಕ್ಕೂ ಮಾತನಾಡುವಂತಹ ಬಹುಮಾನ್ಯರಾದ ಆ ನಾಯಕರ ಜೀವನ ಕ್ರಮ ನಮ್ಮ ಜೀವನ ಕ್ರಮವಾಗಿರಬೇಕು. ನಾವು ಯಾರನ್ನು ನಿಂದಿಸಬಾರದು. ಅದರೊಂದಿಗೆ ಅಹ್ಲು ಸುನ್ನಾ ವಲ್ ಜಮಾಅ, ಅದು ಯಾವತ್ತಾದರೂ ಐಕ್ಯವಾಗುವುದಾದರೆ ಅದಕ್ಕಿರುವ ಎಲ್ಲಾ ವೇದಿಕೆಗೂ ನಾವು ಸಿದ್ಧರಾಗಿರಬೇಕು. ಯಾಕಂದರೆ ಸುನ್ನತಿ ಜಮಾಅತಿನ ಐಕ್ಯ ಈ ಸಮಾಜದ ಅತ್ಯಗತ್ಯವಾದಂತಹ ಬೇಡಿಕೆಯಾಗಿದೆ. ಆ ಐಕ್ಯಕ್ಕಾಗಿ ನಮ್ಮಿಂದಾಗುವ ಎಲ್ಲಾ ಸಹಕಾರವನ್ನು ನೀಡಲು ನಾವು ಸಿದ್ಧರಿದ್ದೇವೆ. ನಾ ಅದಕ್ಕೆ ಸಿದ್ಧರಾಗಬೇಕು, ಯಾಕೆಂದರೆ ನಾವು ಸುನ್ನತಿ ಜಮಾಅತಿನ ಕಾರ್ಯಕರ್ತರು. ಯಾವ ರಾಜಿಗೂ ನಾವು ಸಿದ್ಧರಿದ್ದೇವೆ. ಸುನ್ನತಿ ಜಮಾಅತಿನ ವೇದಿಕೆಯಲ್ಲಿ ಬಂದು ಅಹ್ಲು ಸುನ್ನತ್ ವಲ್ ಜಮಾಅತಿನ ನೈಜ ರೂಪದಲ್ಲಿ ಯಾವುದೇ ಬದಲಾವಣೆ ಇಲ್ಲದೆ ಯಾವುದೇ ಐಕ್ಯ ಮಾಡುವುದಾದರೂ ನಾವು ಸಿದ್ಧರಿದ್ದೇವೆ. ನಾವು ಐಕ್ಯತೆಯ ರುವಾರಿಗಳು. ನಮಗೆ ಪ್ರವಾದಿಗಳು ಹೇಳಿಕೊಟ್ಟಿರುವುದು ಐಕ್ಯತೆಯಾಗಿದೆ, ಎಲ್ಲರೊಂದಿಗೂ ಸಹಬಾಳ್ವೆಯಾಗಿದೆ, ಸೌಹಾರ್ದತೆಯಾಗಿದೆ. ಆ ಸೌಹಾರ್ದತೆ ಮತ್ತು ಸಹಬಾಳ್ವೆಗೆ ಮೊದಲ ಆದ್ಯತೆ ಕೊಡುತ್ತಾ ನಾವು SSF ಕಾರ್ಯಕರ್ತರು ನಮ್ಮ ಕಾರ್ಯಕ್ರಮಗಳು, ನಮ್ಮ ರಾಜ್ಯ ಮಟ್ಟದ, ನಮ್ಮ ಜಿಲ್ಲಾ ಮಟ್ಟದ ನಾಯಕರು ಕೊಡುವಂತಹ ಸರ್ಕ್ಯುಲರ್ಗಳನ್ನು ಅದನ್ನು ಫಾಲೋ ಮಾಡುತ್ತಾ ಈ ಜಗತ್ತಿನಲ್ಲಿರುವಂತಹ ವಿಚಾರ ಇದು ನಗಣ್ಯವಾಗಿದೆ, ಇದು ನಶ್ವರವಾದಂತಹ ಜೀವನವಾಗಿದೆ. ಪಾರತ್ರಿಕವಾದಂತಹ ಶಾಶ್ವತವಾದಂತಹ ಒಂದು ಜೀವನವಿದೆ. ಆ ಸುಖಲೋಕ ಸ್ವರ್ಗ, ಆ ಸ್ವರ್ಗ ಪ್ರವೇಶದವರೆಗೆ ಏನೆಲ್ಲ ಮಾಡಬೇಕು, ಆ ಪ್ರವೇಶಕ್ಕೆ ಇರುವಂತಹ ದಾರಿಗಳಲ್ಲಿವೆಯೋ ಅದೆಲ್ಲವನ್ನು ಮಾಡುತ್ತಾ ನಮ್ಮ ಮಕ್ಕಳಿಗೆ ಸುನ್ನತಿ ಜಮಾಅತನ್ನು ಹೇಳಿಕೊಡುತ್ತಾ ನಮ್ಮ ಅನ್ಯ ಧರ್ಮೀಯರಾದಂತಹ ಹಿಂದೂ ಕ್ರೈಸ್ತ ಸಹೋದರರೊಂದಿಗೆ ಸೌಹಾರ್ದತೆಯಿಂದ ಬಾಳುತ್ತಾ, ಸಹಿಷ್ಣುತೆಯಿಂದ ಬಾಳುತ್ತಾ ಜೀವನ ನಡೆಸಬೇಕೆಂದು ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲ ವಿಧ ಶುಭಾಶಯಗಳನ್ನು ಕರ್ನಾಟಕ ರಾಜ್ಯ ಬೋರ್ಡ್ನ ಪರವಾಗಿಯೂ, ಕರ್ನಾಟಕ ರಾಜ್ಯ ಸ್ಟೂಡೆಂಟ್ಸ್ ಫೆಡರೇಷನ್ ಪರವಾಗಿಯೂ ಎಲ್ಲಾ ವಿಧ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಾನು ಒಂದು ತಿಂಗಳ ಮುಂಚೆ ಈ ನಮ್ಮ ಮಸೀದಿಗೆ ಭೇಟಿ ನೀಡಿದ್ದೆ. ಅವತ್ತಿಲ್ಲಿನ ಪದಾಧಿಕಾರಿಗಳೊಂದಿಗೆ ಕರ್ನಾಟಕ ರಾಜ್ಯ ಒಗ್ಗೂಡ ದಿನದಲ್ಲಿ ಏನೆಲ್ಲ ನನ್ನಿಂದ ಸಾಧ್ಯವೋ ಅದೆಲ್ಲವನ್ನು ಮಾಡಿಕೊಡಲು ನಾನು ತಯಾರಾಗಿದ್ದೇನೆ ಎಂದು ಹೇಳಿದ್ದೆ. ಇನ್ಶಾ ಅಲ್ಲಾ ಅದಕ್ಕೆ ಬೇಕಿರುವಂತಹ ಎಲ್ಲ ಡಾಕ್ಯುಮೆಂಟ್ಸ್ಗಳು, ಅದರ ದಾಖಲೆಗಳನ್ನು ನೀವು ನೀಡಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ, ಅದರೊಂದಿಗೆ ಕರ್ನಾಟಕ ರಾಜ್ಯ ಒಗ್ಗೂಡಿನಿಂದ ನಿಮಗೆ ಸಿಗಬೇಕಾದಂತಹ ಸವಲತ್ತುಗಳನ್ನು ನೀವು ಪಡೆದುಕೊಳ್ಳಿ. ಅದಕ್ಕೆ ಬೇಕಾದ ಎಲ್ಲಾ ಸಹಾಯವನ್ನು ಮಾಡಲು ನಾನು ಅದಕ್ಕೆ ಬದ್ಧವಿರುತ್ತೇನೆ ಎಂದು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಬಿಸ್ಮಿಲ್ಲಾಹಿರ್ ರಹ್ಮಾನಿರ್ ರಹೀಮ್ ಇನ್ನ ಫತಹ್ನಾಲಕ ಫತಹ ಮುಬೀನ ಎಂಬ ಪವಿತ್ರವಾದ ಕುರ್ಆನ್ನ ವಾಕ್ಯದೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಾ ಆಖಿರು ದಅವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ನೀವೆಲ್ಲರೂ ನನಗಾಗಿ ದುಆ ಮಾಡಿ ಎಂದು ಹೇಳುತ್ತಾ ನಮ್ಮೆಲ್ಲರಿಗೂ ಅಲ್ಲಾಹುನ ಅಹ್ಲು ಸುನ್ನಾ ವಲ್ ಜಮಾಅತಿಗೆ ಕಾರ್ಯಾಚರಿಸಲು ಆ ದೀರ್ಘಾಯುಷ್ಯ ಮತ್ತು ಆಫಿಯತನ್ನು ನೀಡಿ ಅನುಗ್ರಹಿಸಲಿ ಎಂದು ಹೇಳುತ್ತಾ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. السلام عليكم ورحمة الله وبركاته. بسم الله والحمد لله والصلاة والسلام على سيدنا محمد وآله وصحبه أجمعين. أما بعد، بسم الله الرحمن الرحيم. إن الله وملائكته يصلون على النبي يا أيها الذين آمنوا صلوا عليه وسلموا تسليما. صدق الله مولانا العلي العظيم
وصدق وبلغ رسوله النبي الكريم ونحن على ذلك من الشاهدين الشاكرين والحمد لله رب العالمين من كانت الدنيا نيته لا يصيبه إلا ما كتب الله له ومن كانت الدنيا ومن كانت الآخرة نيته والدنيا راغبة إليا صدق رسول الله ഏറ്റവും ആദരവും ബഹുമാനവും നിറഞ്ഞ സദസ്സിൽ ഒരുമിച്ച് കൂടിയ മുഅ്മിനുകളെ മുഅ്മിനാത്തുകളെ നിങ്ങൾ ആരും ഒന്നും വിചാരിച്ചു പോകരുത് ദീർഘമായ സംസാരം സംസാരിക്കുന്നുണ്ട് എന്ന് ഇല്ല നമ്മുടെ ബുറുദാ സംഘം ഇവിടെ എത്തിയിട്ടുണ്ട് പള്ളിയിൽ വെച്ച് അവർ നിസ്കാരം നടത്തിക്കൊണ്ടിരിക്കുകയാണ് നിസ്കാരം കഴിയുന്നത് വരെ ഒന്ന് രണ്ട് വിഷയങ്ങൾ മാത്രം പറഞ്ഞ് ഇൻഷാ അല്ലാ അവർ നമ്മുടെ ഈ വേദിയിലേക്ക് കടന്നു വരുന്ന സമയം ഞാൻ മുഴുവനമായി ഒഴിഞ്ഞു കൊടുക്കുന്നു എന്ന് നിങ്ങളെ ആദ്യം തന്നെ ഉണർത്തിക്കൊണ്ട് ഒരു കാര്യം അതിന് മുമ്പേ ഞാൻ നിങ്ങളെ ഉണർത്തുന്നു ഒരു നല്ലൊരു മജ്‌ലിസാണ് നാം ഏവരും കാത്തുകൊണ്ടിരിക്കുന്നു നല്ലൊരു മജ്‌ലിസ് എന്ന് പറയുമ്പോൾ ആ മജ്‌ലിസിന്റെ ഭംഗിയിലൂടെയാണ് ഏറ്റവും വലിയ വിജയം നാം കൈവരിക്കേണ്ടത് സയ്യിദുന മുഹമ്മദ് റസൂലുള്ളാഹി സ്വല്ലല്ലാഹു അലൈഹി വസല്ലമ തങ്ങളുടെ ഏത് സദസ്സിൽ